ಆಸ್ತಿಗಳೆಲ್ಲವೂ ಹಿನ್ನೆಲೆಯಲ್ಲ
ಸಾಲಗಾರರಿಗೂ ಕನ್ನಡಿಯಾಗಿ ಬಿಡಿಸಿದ್ದೆ. ಆದರೂ
नदी संशय
ನಾನು ಈ ಮಹಾವೇಷವನ್ನು ಧರಿಸುವುದು ಮದನ ಬಾಣನ ಕಾಟದಿಂದ ತಲೆ ತಪ್ಪಿಸಿಕೊಳ್ಳಲಿಕ್ಕಲ್ಲ ಮತ್ತೆ ಇಂಥ ಗಟ್ಟಿಯರಿಗೆ ಆ ಬಾಣ ತಾಗುವುದು ಇಲ್ಲ ಹದಿಹರೆಯದ ಹುಚ್ಚು ತಲಕ್ಕಿಂತ ಭಿನ್ನವಾದ ಸುಪ್ಪುಗಟ್ಟಿನ ಸಾಂದ್ರವು ದಿಶನನ್ನ ಕಾರ್ಯದ ಹಿಂದಿದೆ ಇನ್ನೊಂದಿಗೆ ಉಳಿಯಲು ನನಗೆ ಅವಕಾಶ ಕೊಡಿ ಎಂದು ನಾನು ಬೇಡುತ್ತಿರುವುದು ಅಂತ ಧನೋದ್ದೇಶಕ್ಕಾಗಿ ಅದೇನೆಂಬುದನ್ನು ನಾವು ಕೇಳಬಹುದೇ ಏಕಾಂತದ ಬದುಕನ್ನು ನಾನು ಇಷ್ಟಪಡುತ್ತೇನೆ ಎಂಬುದು ಎಲ್ಲರಿಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ ಶಾಸನ ಸಭೆಗಳಲ್ಲಿ ಸೋಮಾರಿಯಾಗಿ ಪ್ರತಿ ಹಾಕುತ್ತಾ ಹುಡುಗಾಟಿಕೆ ಅದುಂದಿನಲ್ಲಿ ನಗೆಚಾಟಿಕೆ ಹಾರಿಸುತ್ತಾ ಕಾಲ ಕಳೆಯುವ ಸಾಯಮಾನ ನನ್ನದಲ್ಲ ಅದಕ್ಕಾಗಿ ನನ್ನ ಕರ್ತವ್ಯವನ್ನು ಈಗ ಸಮರ್ಥ ಎಂದವಾಗಿ ವಹಿಸಿ ನಾನು ದೇಶಾಂತರ ಹೋಗಿದ್ದೇನೆಂಬ ವರದಿ ಒಪ್ಪಿಸಿದ್ದೆ ಹೀಗೆ ಮಾಡಿದ್ದಕ್ಕೆ ಪ್ರಭುಗಳು ಹೇಳಿದರೆ ಸಂತೋಷವಾಗುತ್ತೆ ನಮ್ಮ ಈ ರಾಷ್ಟ್ರದಲ್ಲಿ ನಿಷ್ಠುರ ನೀತಿ ಸಂಹಿತೆಯೂ ಇದೆ ಕಡಿಯಬಲ್ಲ ಕಾನೂನು ವ್ಯವಸ್ಥೆಯೂ ಇದೆ ಆದರೆ 16 ವರ್ಷಗಳಿಂದ ನಾವು ಅದನ್ನು ಹಗುರ ಬಿಟ್ಟಿದ್ದೇವೆ ಆದ್ದರಿಂದ ಅದೀಗ ಯಾವತ್ತೂ ಬೇಟೆಯಾಡದ ಸಿಂಹದ ಹಾಗೆ ಗುಹೆಯಲ್ಲೇ ಮಲಗಿ ನಿದ್ದಿಸುತ್ತಿದೆ ಮಕ್ಕಳನ್ನು ಬೆದರಿಸಲಿಕ್ಕಾಗಿ ಅಪ್ಪಂದಿರು ಕತ್ತರಿಸುವ ಬೆಲೋಬೆತ್ತದ ಹಾಗೆ ಈ ಕಾನೂನು ತಾನು ಜೀವಚ್ಛವವಾಗಿ ಉಳಿದವರು ಇಲ್ಲದ ಹಾಗೆ ಸತ್ತಿದೆ ಸ್ವತಂತ್ರತೆ ಎಂಬುದು ಈಗ ನ್ಯಾಯದ ಬೆನ್ನೇರಿ ಅದರ ಮೂಗುದಾರವನ್ನೇ ಎಳೆ ಹಾಕಿದೆ ಹಸುಳುಗಳೇ ಈಗ ದಾದಿಯರನ್ನು ಹೊಡೆಯುತ್ತಿದ್ದಾರೆ ಔಚಿತ್ಯವೇ ಇಲ್ಲಿ ರಂಜಿತ ಎಂಬಂತೆ ಜೋಲಿಸತೊಡಗಿದೆ ಹಾಗೆ ಕಟ್ಟಿದ ನ್ಯಾಯದ ಪರಿಕೆಯನ್ನ ನೀವೇ ಖುಷಿ ಕಂಡಾಗ ಮೆಚ್ಚಬಹುದಿತ್ತು ದೊರೆ ಏಂಜಲೋಗಿದ್ದ ಅದು ನಿಮ್ಮಲ್ಲಿಯೇ ಹೆಚ್ಚು ಭೂಷಣವಾಗಿ ಕಾಣ ಭೂಷಣ ಮಾತ್ರವಲ್ಲ ಭೀಷಣವಾಗಿ ಕಾಣುತ್ತಿತ್ತು ಜನರನ್ನು ಹಗುರ ಬಿಟ್ಟವು ನಾನೇ ಆದ ಮೇಲೆ ನಾನೇ ಅವರಿಗೆ ಶಿಕ್ಷೆ ಕೊಟ್ಟರೆ ಅದು ಹುಚ್ಚು ಹಿಂಸೆಯಂತೆ ಕಂಡಿತು ಅದಕ್ಕಾಗಿ ನನ್ನ ಅಧಿಕಾರವನ್ನು ಈಗ ಏಂಜಲೋಗೆ ವಹಿಸಿದ್ದೇನೆ ನನ್ನ ಹೆಸರಿನ ಗುರಾಣಿ ಹಿಡಿದು ಸಮಾಜದ ಚುಕ್ಕಾಣಿಯನ್ನು ದಡಮುಟ್ಟಿಸಬೇಕು ಎಂದು ಆಜ್ಞಾಪಿಸಿದ್ದೇನೆ ಇದರಿಂದ ನನ್ನ ಹೆಸರು ಮತ್ತೀಗ ನಾನು ನಿಮ್ಮ ಪಂಗಡದೊಳಗೊಬ್ಬ ಗುರುವಾಗಿ ಸೇರಿ ಪ್ರಭುಗಳನ್ನ ಪ್ರಜೆಗಳನ್ನ ಸಮಾನವಾಗಿ ಪರೀಕ್ಷಿಸಬಯಸಿದ್ದೇನೆ ಏಂಜಲೋ ಕಟ್ಟುನಿಟ್ಟಿನ ಮನುಷ್ಯ ಎಂಬುದರಿಂದ ನನಗೆ ನಂಬಿಕೆ ಉಂಟು ಅವನ ಬೈಯಲ್ಲಿ ಹರಿಯುವುದು ರಕ್ತವೇ ಅಲ್ಲ ಎಂಬಷ್ಟು ಆತ ನಿಗ್ರಹಿ ಕಲ್ಲು ತಿಂದೆ ಹೊಟ್ಟೆ ತುಂಬಿಸಿಕೊಳ್ಳುವುದು ಕಠಿಣ ಆದ್ದರಿಂದ ನಾವೀಗ ಮರೆಯಲ್ಲೇ ನಿಂತು ಕಾಯಬೇಕು ಅಧಿಕಾರ ಮತ್ತು ಮನುಷ್ಯ ಪ್ರಕೃತಿ ಯಾವುದು ಯಾವುದನ್ನು ಗೆಲ್ಲುತ್ತದೆ ನೋಡಬೇಕು ಅಪರಾಧಕ್ಕೆ ಕೃತಜ್ಞತೆಯೇ ಎನ್ನಬೇಕಾಗುತ್ತಿತ್ತು ಸ್ನೇಹಿತೆಯೊಬ್ಬಳಿಗೆ
ಆದ್ದರಿಂದ ನ್ಯಾಯಾಲಯ ಸುಳ್ಳಿನಲ್ಲಿ ಕಾದಿದೆ.
ನ್ಯಾಯವೆಂಬುದು ತಾನು ಕಾಣಬಲ್ಲಷ್ಟನ್ನು ಮಾತ್ರ ಕಾಣುತ್ತದೆ, ಕಂಡಷ್ಟಕ್ಕೆ ಶಿಕ್ಷೆ ವಿಧಿಸುತ್ತದೆ. ಕಳ್ಳರೇ ಕಳ್ಳರಿಗಾಗಿ ರೂಪಿಸಿರುವ ಕಟ್ಟಲೆಗೆ ಅನ್ಯಾಯವೆಂದು ಕರೆಯುವುದಾದರೂ ಹೇಗೆ? ಇಲ್ಲ, ಆತನಿಗೆ ಮಾಡದಂಡನೆ ಯಾರೇಳಬೇಕು? ನಮ್ಮ ವಿವೇಕಕ್ಕೆ ಸರಿ ಕಂಡಂತೆ ತಾವು ನಡೆಯಬಹುದು. ನನ್ನ ಅಧಿಕಾರಿಗಳೇ, ನಾಳೆ ಬೆಳಿಗ್ಗೆ 9:00 ಕ್ಲಾಡಿಯೋನ ಮರಣದಂಡನೆ ಮುಗಿದಿರುವಂತೆ ವ್ಯವಸ್ಥೆ ಮಾಡಿ. ಧರ್ಮಾಧಿಕಾರಿಗಳನ್ನು ಕರೆಸಿ ಆತನ ತಪ್ಪೊಪ್ಪಿಗೆ ಮತ್ತು ಅಂತಿಮ ಆಶೀರ್ವಾದಕ್ಕೆ ಏರ್ಪಾಟು ಮಾಡಿ. ಹಾಲಿನ ಬೀಜದಿಂದ
ಅದೇ ಅಂಬೇಡ್ಕಟ್ಟೆ ಮೇಲೆ ಕೂತಿದ್ದ ಅಲ್ಲ ಹೌದು ಮಾಸ್ವಾಮಿ ಕೂತಿದ್ದ ಈಗ ಸಾಕ್ಷಿ ಒಂದು ಇವನು ಅಂಗಡಿ ಕಟ್ಟೆ ಮೇಲೆ ಕೂತಿದ್ದ ಹಾಗೆ ಅಂಗಡಿ ಕಟ್ಟೆ ಮೇಲೆ ಕೂತಿದ್ದ ನೀನು ಆ ಬಳಿ ನಮ್ಮ ಜೊತೆಗೆ ಹಲಸಿನಕಾಯಿಯನ್ನು ಹತ್ತುಕೊಂಡು ನಮ್ಮ ಮನೆಗೆ ಬಂದು ಅಡುಗೆ ಮಾಡಲು ಶುರು ಹಚ್ಚಿದಾಗ ಅದೇ ಮನೆಯ ಬಾಗಿಲಿನಿಂದ ಈ ಕನಿಷ್ಠ ಬಿಂಬೆ ಹೆಣ್ಣು ಬಸುರಿ ಹೊಟ್ಟೆಯನ್ನು ಹತ್ತುಕೊಂಡು ಬಯಕೆಯ ಬಾಧೆಯಿಂದ ಸಾಕ್ಷಾತ್ ಬಸುರಿಯುತ್ತಾ ಬಂದು ನೀನು ಕಣ್ಣಾರೆ ಕಂಡಿದ್ದೀಯ ಅಲ್ಲವಾ ಕಂಡಿದ್ದೇನೆ ಮಾತ್ಮ ಏಕ ಸಾಕ್ಷಿ ಎರಡು ಅವನು ಅದನ್ನು ಕಂಡಿದ್ದಾನೆ ಆ ನಮ್ಮ ಮನೆಯಲ್ಲಿ ನಮ್ಮ ಹೆಂಡಿರು ಅಡುಗೆ ಕೆಲಸದಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಈಗ ನಮ್ಮ ಎದುರು ಪಕ್ಷದಲ್ಲಿ ನಿಂತು ಕಿರಿಯಾದುದಾರರಾಗಿರುವ ಈ ಕನಿಷ್ಠ ಬಿಂಬೆ ಹೆಂಡಿರು ಬಸುರಿ ಹೊಟ್ಟೆಯನ್ನು ಹೊತ್ತುಕೊಂಡು ಬಯಕೆಯ ಬಾಧೆಯಿಂದ ಸಾಕ್ಷಾತ್ ಬಸವಳಿಯುತ್ತಾ ಬಂದಿರು ಏನೇನು ಮಾತುಗಳನ್ನಾಡಿದರು ಎಂದು ನಿನಗೆ ನೆನಪಿದೆ ಅಲ್ಲವಾ ಆ ನೆನಪಿದೆ ಮಾತು ಅಂದ ಮೇಲೆ ನಮ್ಮ ಈ ಕಿರಿಯಾದು ಅರ್ಧ ಗುಣ ಆದಾಗ ಈಗ ಇನ್ನೂ ಒಂದು ದಿನ ಸಾಕ್ಷಿಯನ್ನು ನೋಡುವುದಾದ್ರೆ ಬೇಡ ಪುರಾಣ ಬಿಚ್ಚಬೇಡ ಎಲ್ಲವರ ಹೆಂಡತಿಗೆ ಆದ ತೊಂದರೆಗೆ ಕಾರಣ ಯಾರು ಅದಕ್ಕೆ ಕಾರಣ ನಾವಲ್ಲ ಮಾಸ್ತಾಯಿ ಅವರ ಹೆಂಡಿರ ಸತ್ಯದ ಸ್ಥಿತಿಗೆ ಸ್ವತಃ ಗಂಡನಾಗಿರುವ ಅವರೇ ಜವಾಬ್ದಾರರು ಅದನ್ನೆಲ್ಲ ನಾವು ಕೇಳಿದ್ದು ನಾನು ಹೇಳುತ್ತಿರುವುದು ಅದನ್ನಲ್ಲ ಮಹಾಸ್ವಾಮಿ ಈಗ ಅಲ್ಲಿ ಕೂತಿದ್ದಾನಲ್ಲ ನಮ್ಮ ಹುಡುಗ ಕಾವಂದ್ರು ಅವನನ್ನೇ ವಿಚಾರಿಸಬಹುದು ಈ ಹುಡುಗ ಅಲ್ಲಿ ನಮ್ಮ ಮನೆಯಲ್ಲಿ ಪುಟ್ಟದೊಂದು ಕುರ್ಚಿಯ ಮೇಲೆ ಒಲೆಯ ಮುಂದೆ ಕೂತುಕೊಂಡು ಕೈಯಲ್ಲೊಂದು ಬಾಳೆಹಣ್ಣು ಹಿಡಿದು ಅದು ಬಾಳೆಹಣ್ಣೆ ಅಲ್ಲ ಅಲ್ಲ ಮಾವನ ಮಾವನ ಕಾವಂದ್ರು ತಿದ್ದುಪಡಿ ಮಾಡಿಕೊಡ್ಬೇಕು ಅದು ಅದು ಮಾವಿನ ಈ ಹುಡುಗ ಅಲ್ಲಿ ನಮ್ಮ ಮನೆಯಲ್ಲಿ ಪುಟ್ಟದೊಂದು ಕುರ್ಚಿಯ ಮೇಲೆ ಒಲೆಯ ಮುಂದೆ ಕೂತುಕೊಂಡು ಕೈಯಲ್ಲೊಂದು ಮಾವಿನ ಹಣ್ಣು ಹಿಡಿದು ಈಗ ಸರಿಯಾಯ್ತಲ್ಲ ಈ ಮಾತಿಗೆ ಒಳ್ಳೆಯದು ಇಲ್ಲಿ ನಮ್ಮ ಮೊಕದ್ದಮ್ಮೆ ಮೂರನೇ ಎರಡು ಭಾಗಗಳ ಆದಾಗಾಯ್ತು ಈಗ ಬೇರೆ ಸಾಕ್ಷಿಗಳನ್ನು ವಿಚಾರಿಸಬಹುದು ಈ ವಿಚಾರಣೆ ಪೂರ್ಣವಾಗಲಿಕ್ಕೆ ರಷ್ಯಾದ ಒಂದು ರಾತ್ರಿಯೇ ಬೇಕು ಯಾಕೆಂದರೆ ಅಲ್ಲಿ ರಾತ್ರಿಗಳು ಅತ್ಯಂತ ದೀರ್ಘ ಸಾರಿ ನಾನಿಲ್ಲಿ ಹೊರಡುತ್ತೇನೆ ವಿಚಾರಣೆಯನ್ನ ನಿಮಗೆ ವಹಿಸಿದ್ದೇನೆ ಇವರೆಲ್ಲರಿಗೂ ಹತ್ತಾರು ಜಡಿ ಇಟ್ಟುಕೊಳಿಸಲಿಕ್ಕೆ ತಕ್ಕ ಸಾಕ್ಷಿ ನಿಮಗೆ ಸಿಗಲೆಂದು ಹಾರೈಸುತ್ತೇನೆ ಸರಿ ಈಗ ಹೇಳಿ ಎಲ್ಲುಬೋನ ಹೆಂಡತಿಗೆ ಯಾರು ಏನು ಮಾಡಿದರು ಹೇಳಿದ್ರಲ್ಲ ಕಾವಂದ್ರೆ ಎಲ್ಲೋ ಹೆಂಡತಿಗೆ ಮಾಡಿದ್ದು ನಾವಲ್ಲ ನನ್ನ ಪ್ರಶ್ನೆ ಅವಳಿಗೆ ಅನ್ಯಾಯ ಮಾಡುವವರು ಯಾರು ಕಾವಂದರೆ ಇಲ್ಲೇ ಜನ ತಾಯಿ ಘಟಿಗ ಕಾವಂದರು ಅವನನ್ನೇ ವಿಚಾರಿಸಬೇಕು ಕಾವಂದರು ಈ ಹುಡುಗನ ಮುಖವನ್ನೇ ಒಮ್ಮೆ ಸರಿಯಾಗಿ ನೋಡಬೇಕೆಂದು ಪ್ರಾರ್ಥನೆ ನೋಡಿ ಸ್ವಾಮಿ ಈ ಮುಖ ತಮಗೆ ಹೇಗೆ ಕಾಣುತ್ತದೆ ತಾವೇ ಪ್ರಾರಂಭಿಸಬೇಕು ಮುಖ ನೋಡಿ ತೀರ್ಮಾನ ಹೇಳಬಾರದು ಇವರೆಲ್ಲ ಇವ ಮನೆ ಉಂಟಲ್ಲ ಕಾವಂದರೆ ಅದು ಮನೆಯೇ ಅಲ್ಲ ಮತ್ತೆ ಇವರೆಲ್ಲರೂ ಅತ್ಯಂತ ಅವಮಾನಾಸ್ಪದ ವ್ಯಕ್ತಿಗಳು ಏನಂದೆ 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 ಕಾವಂದ್ರು ಗಮನಿಸಬೇಕು ಅವಮಾನಕ್ಕೆ ಆಸ್ಪದ ಕೊಟ್ಟುಗಳು ಅವನೇ ಹೆಂಡತಿ ಹೊರತು ನಾವಲ್ಲ ಮಾಡ್ತಾರೆ ಸಾಕು ಈ ವಿಚಾರಣೆ ಹೀಗೆ ತೆಗೆದುಕೊಳ್ಳ ಸಾಕುವುದಕ್ಕೆ ನಾವು ಆಸ್ಪದ ಕೊಡುವವರಲ್ಲ ಇಲ್ಲಿ ಕೇಳಿ ನೀನು ನಿನ್ನ ಹೆಸರು ಪಂಪೆ ಅಲ್ಲವೇನು ನೀನು ಮಾಡುತ್ತಿರುವುದು ತಲೆ ಹಿಡಿತಕ್ಕಂಥ ಉದ್ಯೋಗ ಅಲ್ಲವೇನು ಹೌದು ಸ್ವಾಮಿ ಬದುಕುವುದಕ್ಕೆ ನಾವು ಮಾಡುವ ಉದ್ಯೋಗ ಅದು ಆದರೆ ಆ ಉದ್ಯೋಗಕ್ಕೆ ಕಾನೂನಿನಲ್ಲಿ ಅವಕಾಶ ಉಂಟೇನು ಉಂಟೇನು ಕಾನೂನು ಅವಕಾಶ ಕೊಟ್ಟರೆ ಉಂಟು ಸ್ವಾಮಿ ಆದರೆ ಇನ್ನು ಮುಂದೆ ಈ ನಗರದಲ್ಲಿ ಇದಕ್ಕೆ ಕಾನೂನು ಅವಕಾಶ ಕೊಡಲ್ಲ ಕೊಡಬಾರದು ಹಾಗಿದ್ದರೆ ಪ್ರಭುಗಳು ಈ ಊರಿನ ಎಲ್ಲ ಗಂಡಸರದ್ದು ಬೀಜ ತೆಗೆಸುವ ಏರ್ಪಾಟು ಮಾಡಬೇಕಾಗ್ತದೆ ಯಾಕೆ ಯಾಕೆಂದರೆ ಗಿರಾಕಿನ ಹಂಗೆ ಬಿಟ್ಟು ಅಂಗಡಿನ ಮುಚ್ಚಿದ್ರೆ ವ್ಯಾಪಾರ ನಿಲ್ತದೆಯಾ ಆ ಬಗ್ಗೆ ನಾವು ಕ್ರಮ ಕೈಗೊಳ್ಳುತ್ತೇವೆ ಸದ್ಯದಲ್ಲೇ ಮತ್ತೆ ಅಂಥಿತ ಕ್ರಮವಲ್ಲ ಮರಣ ದಂಡನೆ ಶಿರಚ್ಛೇದ ಓಹೋ
ಕಾಲದಾಗೆ ನಾನು ಈ ನಗರದ ನಟ್ಟಿರೋ ಭಾರಿ ಬಂದಿನ ವರ್ಷಕ್ಕೆ ನೂರಾರೆ ಲೆಕ್ಕದಾಗೆ ಬಾಗಿ ಹಿಡಿದು ಜುಮ್ಮತ ಜೀವನ ಮಾಡ್ತಿದ್ದೇನೆ. ಆವಾಗ ಬೇಕಿದ್ರೆ ಈಗಲೇ ಹೇಳ್ತೇನೆ, ನೆನ್ಪಿಟ್ಟುಕೊಳ್ಳಿ ಮಹಾಸ್ವಾಮಿ. ನೀವೇ ತಂದು ಹೇಳ್ತೀರಾ, ನೀನು ಹೇಳಿದ್ದು ಆದ್ರೂ ಮಾತ್ರ ಅಂತ ತುಂಬಾ ಒಳ್ಳೆಯ ಭವಿಷ್ಯ ಹೇಳಿದ್ದಕ್ಕೆ ಕೃತಜ್ಞತೆ ಪಾತ್ರ ಸಾಹೇಬ್ರೆ. ಆದ್ರೆ ಸದ್ಯಕ್ಕೆ ಕೇಳಿಸ್ಕೊಳ್ಳಿ, ಮತ್ತೆ ಹೀಗೆ ಏನಾದ್ರೂ ಹಕೀಕತ್ ಮಾಡ್ಕೊಂಡು ನೀವು ಮೂವರು ನಮ್ಮ ಹತ್ತಿರ ಬಂದ್ರೆ ಆಗ ಈ ನಗರ ನಟ್ಟರಿಗೆ ನಿಮ್ಮನ್ನು ನಿಲ್ಲಿಸಿ ಸರಿಸಮ ಮಾಡಿಸುತ್ತೇವೆ. ಆಮೇಲೆ ಸೀದಾ ಆ ಮೇಲಿನ ಮನೆಗೆ ರವಾನಿಸ್ಬಿಡ್ತೇವೆ. ಹಾ ಗೊತ್ತಾಯ್ತಾ? ಸರಿ, ಈಗ ಜಾಗ ಖಾಲಿ ಮಾಡಿ. ಸರಿ ಕೊಡಿಸಿ ಸ್ವಾಮಿ ಕೊಡಿಸಿ. ಅದೇನ್ ನಮ್ಗೆ ಹೊಸ್ತಲ್ಲ, ನಮ್ಮಂಥವರ ಬದುಕಲ್ಲಿ ಅದು ದೊಡ್ಡ ಸಂಗತಿಯೂ ಅಲ್ಲ. ಇನ್ನೊಂದು ಮಾತು, ದೊಡ್ಡವರು ಯಾರೋ ಹೇಳಿದ್ದು ಅದು ಸುಳ್ಳಲ್ಲ. ಯಾರಿಗೆ ಹೆದರಿ? ಕಾಯಕ ಬಿಡೋರು ಜನರೇ ಅಲ್ಲ. ಹೊತ್ತು ಎಷ್ಟಾಯ್ತು? ಹನ್ನೊಂದು ಹೊಡೆದಿರೋದು. ಬನ್ನಿ ಊಟಕ್ಕೆ ನಮ್ಮ ಮನೆಗೆ ಹೋಗೋಣ. ತಮ್ಮ ಅಪ್ಪಣೆ ಏನೇ ಆದರೂ ನಮಗೆ ಕಾಯಿ ಒಂದೇ ಚಿಂತೆ ಸುದ್ದಿ ಬಂದಿದೆ. ಆದರೆ ಬೇರೆ ದಾರಿ ಕಾಣುತ್ತಿಲ್ಲ. ಒಂದು ರೀತಿಯಿಂದ ಅದು ಸರಿಯೇ. ಯಾಕೆಂದರೆ ಕ್ಷಮೆ ಎಂಬುದು ಕೊಡುವವರಿಗೂ ಚಂದ, ಪಡೆದವರಿಗೂ ಚಂದ, ನಿಜ. ಆದರೆ ಆ ಒಂದು ಕ್ಷಮೆಯಲ್ಲೇ ಮೊಳೆಯುವುದು ಮುಂದಿನ ಪಾಪಗಳ ಬೀಜ. ಅಂದುಕೊಳ್ಳುತ್ತೇನೆ. ಅಷ್ಟು ಸುಮ್ಮಕ್ಕೆ ಬೇರೆಯ
ಅಪ್ಪಳು ಅತ್ತೆನೇನು ಅನಂತಾಳೋಗಿ ಪ್ರಾರ್ಥಿಸು ಅವನ ನೀರುಂಗಿಯನ್ನು ಚಕ್ಕು ನನ್ನ ನಾಲಗೆಯಿಂದ ಅಣ್ಣನ ಜೀವ ಮುಡಿಯಲಾರದು ಹಾಗಿದ್ದರೆ ಆತನ ಮರಣ ಅನಿವಾರ್ಯವೇನು ಬೇರೆ ವಿಧಿ ಇಲ್ಲ ಆದರೂ ನಿಮ್ಮ ಕರುಣೆ ಎಂಬುದು ಕಂಡಿದಾದರೆ ಅದರಿಂದ ಸ್ವರ್ಗಕ್ಕಾಗಲಿ ಮರ್ತಕ್ಕಾಗಲಿ ಯಾವುದೇ ನಷ್ಟವಾಗದು ನಾನು ಕ್ಷಮಿಸಲಾರೆ ನೀವು ಮನಸ್ಸು ಮಾಡಿದರೆ ಕ್ಷಮಿಸಬಲ್ಲಿರಿ ಮಾಡ ಬಯಸದೆ ಇರುವುದನ್ನ ನಾನು ಮಾಡಲಾರೆ ಈಗ ಮಾತಾಡಿ ಪ್ರಯೋಜನವಿಲ್ಲ ಆಜ್ಞೆ ಮಾಡಿ ಆಗಿದೆ ಹೀಗೆ ಹಿಮಗಡ್ಡೆಯಿತ್ತಿದ್ದರೆ ಏನು ನಡೆಯತ್ತು ದೊಡ್ಡವರಿಗೆ ಭೂಷಣವಾಗುವ ಯಾವುದೇ ಆಭರಣವು ಅದು ರಾಜ ಕಿರೀಟವಿರಲಿ ಧರ್ಮ ದಂಡವೇ ಇರಲಿ ಸೇನೆಯ ಗುರಾಣಿಯೇ ಇರಲಿ ನ್ಯಾಯದ ನಿಲುವಂಗೆ ಇರಲಿ ಅದು ಅಷ್ಟಿಷ್ಟಾದರೂ ಕರುಣೆಯಿಂದ ಕೂಡಿರದೇ ಇದ್ದರೆ ಶೋಭಿಸಲಾರದು ದಯವಿಟ್ಟು ಒಮ್ಮೆ ಯೋಚಿಸಿ ನೋಡಿ ಅವನೇ ನೀವಾಗಿದ್ದು ನೀವೇ ಅವನಾಗಿರುತ್ತಿದ್ದ ಅನ್ನೋಣ ಆಗ ನೀವು ಧಾರಬಹುದಿತ್ತಲ್ಲವೇನು ಹಾಗಾಗಿದ್ದರೂ ನೀರಿರುವಷ್ಟು ಕಠಿಣವಾಗಿ ಅವನು ಇರುತ್ತಿರಲಿಲ್ಲ ದಯವಿಟ್ಟು ಹೊರಟು ಹೋಗು ಅಥವಾ ಸ್ವರ್ಗದ ದಯೆಯಿಂದ ನಿಮಗಿರುವ ಶಕ್ತಿಯೇ ನನಗೆ ಒದಗಿ ಬಂದಿದ್ದರೆ ಮತ್ತು ನೀವೇ ಈ ಇಸಾಬೆಲರಾಗಿದ್ದರೂ ಆಗಲೂ ಹೀಗಾಗುತ್ತಿರಲಿಲ್ಲ ನೋಡಿ ಗಮನಿಸುವವರಿಗೂ ದಲಿತರ ಸಂಕಟ ತಿಳಿದಿರಬೇಕಲ್ಲವೇನು ಈಗ ಸರಿಯಾಗುತ್ತಿದೆ ಸಮಾಧಾನ ಮಾಡಿಕೊಡು ಸುಂದರಕನಿ ನಿನ್ನ ಅಣ್ಣನಿಗೆ ಶಿಕ್ಷೆ ಕೊಟ್ಟಿದ್ದು ಕಾನು ನಾನಲ್ಲ ಅವನು ನನ್ನ ಬಂಧು ಆಗಿದ್ದರು ಅಥವಾ ತಮ್ಮನೇ ಮಗನೇ ಆಗಿದ್ದರು ಸಂಗತಿ ಈಗ ನಡೆದಂತೆ ನಡೆಯುತ್ತಿತ್ತು ನಾಳೆ ಆತ ಸಾಯಲೇಬೇಕು ಅಷ್ಟು ಹಠಾತ್ತಾಗಿ ಅವನಿಗೆ ತುಸುವಾದರೂ ಇರುಮು ಕೊಡಿ ತೆರವು ಕೊಡಿ ಸಾವನ್ನು ಎದುರಿಸಲಿಕ್ಕಾದರೂ ಆತ ಸಿದ್ಧವಾಗಲು ಬಿಡಿ ಅಡುಗೆಯ ಕೋಳಿಯನ್ನು ನಾವು ಕಾಲ ಕೊಡುವವರೆಗೂ ಕೊಯ್ಯುವುದಿಲ್ಲ ಅಲ್ಲವೇನು ಈ ಮಾತನ್ನು ಚೆನ್ನಾಗಿ ದೊರೆಗಳು ಪರಾಮರಿಸಬೇಕು ಇಂಥದ್ದೇ ತಪ್ಪು ಮಾಡಿದ ಹತ್ತಾರು ಮಂದಿ ಈಗಲೂ ಸುಖವಾಗಿ ಓಡಾಡಿಕೊಂಡಿದ್ದಾರೆ ಅವರಾರೂ ಇದಕ್ಕಾಗಿ ಪ್ರಾಣ ತೆತ್ತಿಲ್ಲ ಹಿಂದೆಯೂ ಕಾನೂನು ಸತ್ತಿರಲಿಲ್ಲ ಆದರೆ ಮಲಗಿತ್ತು ಅಷ್ಟೇ ಇಂಥ ಪಾದಕವನ್ನು ಮಾಡಿದ ಮೊದಲಿಗನೇ ಅದಕ್ಕೆ ನನ್ನ ತೆತ್ತಿದ್ದರೆ ಇಂದು ಇಷ್ಟೆಲ್ಲ ಮಂದಿ ತಪ್ಪಿತಸ್ಥರೇ ಇರುತ್ತಿರಲಿಲ್ಲ ಈಗ ಕಾನೂನು ಎಚ್ಚೆತ್ತಿದೆ ಅದೀಗ ತ್ರಿಕಾಲ ಜ್ಞಾನಿಯ ಹಾಗೆ ಭವಿಷ್ಯದ ಸಂಭಾವ್ಯ ಪಾದಕಗಳನ್ನೆಲ್ಲ ಕವಳೆ ಹಾಕಿ ನೋಡುತ್ತಾ ಆ ಪಾದಕಗಳು ಹುಟ್ಟುವ ಮೊದಲೇ ಹೊಸಕ್ಕೆ ಹಾಕುತ್ತದೆ ಆದರೂ ಕರುಣೆ ತೋರಿಸಲು ಸಾಧ್ಯವೋ ನೋಡಿ ನ್ಯಾಯವನ್ನು ಕೊಡುವಾಗಲೇ ನಾನು ಸಾಧ್ಯವಾದಷ್ಟು ಕರುಣೆಯನ್ನು ಕೊಡಿಸಿದ್ದೆ ಯಾಕೆಂದರೆ ಆಗ ನನಗೆ ಅಪರಿಚಿತನಾದವನೊಬ್ಬನಿಗೆ ನಾನು ಕರುಣೆ ತೋರಿಸುತ್ತಿರುತ್ತೇನೆ ಅಯ್ಯೋ ದೈತ್ಯನ ಶಕ್ತಿಯನ್ನು ಪಡೆದಿರುವುದು ಎಷ್ಟು ಆಕರ್ಷಕ ದೈತ್ಯನ ಹಾಗೆ ಬಳಸುವುದು ಮಾತ್ರ ಭಯಾನಕ ಈ ಮಾತನ್ನು ಅದ್ಭುತವಾಗಿ ಆಡಿದೀಯ ದೊಡ್ಡ ಮನುಷ್ಯರೆಲ್ಲ ದೇವತೆಗಳ ಹಾಗೆ ಮಾತು ಮಾತಿಗೂ ಗುಡುಗು ಸಿಡಿಲುಗಳು ಉದುರಿಸುತ್ತಾ ನಡೆಯಲು ತೊಡಗಿದರೆ ಆಗ ದೇವತೆಗಳಿಗೆ ಗುಡುಗಲು ದೇವಕೇ ಉಳಿಯುತ್ತಿರಲಿಲ್ಲ ಸ್ವರ್ಗದ ಶಕ್ತಿಗಳು ಒಣಗಿಕಲ್ಲಾದ ಮರವನ್ನು ಸಿಡಿಲರು ಮಾತ್ರ ಸಿಡಿಲಿನ ಕೊಡಲಿಯನ್ನು ಬಳಸುತ್ತವೆ ಆದರೆ ಮನುಷ್ಯ ಅಧಿಕಾರವೇ ಮಹುಳು ಶಕ್ತಿಯನ್ನು ಹೊತ್ತು ಹೆಗ್ಗಳಿಸುವ ಮನುಷ್ಯ ತನ್ನ ಬಡ ಶಕ್ತಿಯನ್ನೇ ಮತ್ತು ಸ್ವರ್ಗಕ್ಕೆ ಸೆಡ್ಡು ಹೊಡೆಯುತ್ತಾನೆ ಮದಿನೆಯ ಮುಡಿದ ಮರ್ಕಟನ ಹಾಗೆ ಕೀಟರಿಗೆ ಕೈ ಹಾಕುತ್ತಾನೆ ಮನುಷ್ಯನ ಈ ಮಂಗಾಟವನ್ನು ಕಂಡು ದೇವತೆಗಳು ಅಳುತ್ತಾರೆ ಇದರಿಂದಲೇ ಆತನಿಗೆ ಒದಗುವ ತಾಪತ್ರವನ್ನು ಕಂಡು ನಗುತ್ತಾರೆ ದೊಡ್ಡವರು ಸತ್ತರ ಜೊತೆ ಕೀಟನೆ ಮಾಡಿದರೆ ಅದನ್ನು ತಿನ್ನುವುದ ಅನ್ನನಾಗುತ್ತದೆ ಅದೇ ಸಣ್ಣವರ ಎದುರು ಅಂತ ಮಾತಾಡಿದರೆ ಅದು ಅಪಹಾಸ್ಯವಾಗುತ್ತದೆ ಧರ್ಮ ನಂಡತನವೆಂದೇ ಕಾಣುತ್ತದೆ ಈ ಎಲ್ಲ ಗಾದೆ ಮಾತುಗಳನ್ನು ಯಾಕೆ ನನ್ನ ಮೇಲೆ ಮುಗಿಯುತ್ತೀಯ ಯಾಕೆಂದರೆ ಅಧಿಕಾರ ಮತ್ತು ಪ್ರಭುತ್ವಗಳಿಗೆ ವಿಚಿತ್ರ ಗುಣ ಉಂಟು ಅದು ತಪ್ಪು ಮಾಡುವುದಿಲ್ಲ ವ್ಯಕ್ತಿಯೂ ಇಲ್ಲ ಆದರೂ ಆ ತಪ್ಪನ್ನು ಸರಿಪಡಿಸಿಕೊಳ್ಳುವ ಸಾಮರ್ಥ್ಯವೂ ಅದಕ್ಕಿರುತ್ತದೆ ನೀವೇ ನಿಮ್ಮ ಒಳಗಿನ ಆಳಕ್ಕೆ ಹೋಗಿ ನೋಡಿಕೊಳ್ಳಿ ಎದೆಯ ಕಥ ತೆರೆದು ಒಮ್ಮೆ ನಿಮ್ಮನ್ನೇ ನೀವು ತಟ್ಟಿ ಕೇಳಿಕೊಳ್ಳಿ
ಸತ್ಯವಿದೆ. ಅದು ನನ್ನ ಎದೆಯೊಳಕ್ಕೆ ಹೊಕ್ಕು ಸತ್ಯದ ಮರಿ ಹಾಕುತ್ತಿದೆ. ಒಪ್ಪುತ್ತೇನೆ, ಅದಕ್ಕಾಗಿ ಮತ್ತೆ ಪಶ್ಚಾತ್ತಾಪ ಪಡುತ್ತೇನೆ ಕೂಡ.
ಒಳ್ಳೆಯದು ಮಗಳೇ, ನೀನೀಗ ಈ ಪುತ್ರರಿಂದ ಉಂಟಾದ ದುಃಖಕ್ಕಾಗಿ ಹೋಗಬಾರದು. ದುಃಖವೆಂಬುದು ನಮಗೆ ನಾವೇ ತೋರಿಸಿಕೊಳ್ಳುವ ಭೂತ. ಸ್ವರ್ಗದ ಪ್ರೀತಿಯು ಅದಕ್ಕಿಂತ ಮಹತ್ತರವಾದದ್ದು. ಸರಿ, ಸದ್ಯ ಅದೇ ಮನಸ್ಸಿನಲ್ಲಿ ಮುನ್ನಡೆ. ನಾನೀಗ ಅಲ್ಲಿನ ಜತೆಗಾರ ಬಳಿಗೆ ಹೋಗಿ ಅವನಿಗೂ ಪ್ರಾಯಶ್ಚಿತ್ತಕ್ಕೆ ಉಪದೇಶ ಮಾಡುತ್ತೇನೆ. ಮತ್ತೆ ನಾಳೆಯೇ ಅವನಿಗೆ ಅಥವಾ ಅತಿ ಬುದ್ಧಿವಂತಿಕೆ ಇದ್ದೀತು. ಇವೆರಡರಿಂದಲೂ ನಿನಗೆ ಅನುಕೂಲವಾಗದು.
ಈ ದಾರಿ ಹಿಡಿದರೆ ಕೇಳು, ನಿನ್ನನ್ನ ಸಾಯಲೇಬೇಕು. ನಿಜ ಸಾಯಲೇಬೇಕು. ಆದ್ದರಿಂದ ಅವನ ಗುರಿಸಲಿಕ್ಕೆ ನಿನ್ನ ಬಿಟ್ಟಿರುವ ಮಾರ್ಗ ಮುಂದೆ ಮತ್ತು ಆ ಮಾರ್ಗದ ಮಾರ್ಗಸೂಚಿ ಎಂದಿದ್ದೀವೆಂದು ನನ್ನ ಸೂಚನೆ. ಆ ಸರ್ವಶಕ್ತ ಕಟ್ಟಳೆಯ ಕೈಗಳಿಗೆ ಕೈಗೋರಿನಂತಿರುವ ಒಬ್ಬ ನ್ಯಾಯಾಧೀಶನನ್ನು, ಯಾ ಅಂಥದೇ ಅಧಿಕಾರವುಳ್ಳ ಇನ್ನೊಬ್ಬ ವ್ಯಕ್ತಿಯನ್ನು ಹಿಡಿದು ಕಟ್ಟಳೆಯನ್ನೇ ಕಟ್ಟಿ ಹಾಕಬೇಕು. ಅರ್ಥಾತ್ ಮಧ್ಯದ ಯಾವ ಮಾರ್ಗವೂ ಅದಕ್ಕೆ ಸಾಕಾಗಲಾರದು. ಬದಲು ನಿಮ್ಮ ದೇಹ ಸಿರಿಯನ್ನೇ ಅಲ್ಲಿ ಸೂರೆಯಬೇಕಾಗಿತ್ತು.
ಅಂದರೆ ನೀನೀಗ ಏಂಜಲೋ ದೊರೆಗಳ ಕ್ಷಮೆಗಾಗಿ ಆಶಿಸಿದ್ದೀಯ. ಕಷ್ಟಕ್ಕೆ ಸಿಲುಕಿದವರಿಗೆ ಆಶೆಗಿಂತ ದೊಡ್ಡ ಔಷಧ ಇನ್ನಾಗುವುದಿಲ್ಲ. ಬದುಕಲಿಕ್ಕಾಗಿ ಆಶಿಸಿ ಕಾದಿದ್ದೇನೆ, ಸಾಯಲಿಕ್ಕೂ ಸಿದ್ಧನಿದ್ದೇನೆ. ಸಾವಿನ ಬಗ್ಗೆ ಮನಸ್ಸನ್ನು ಸ್ಥಿರಗೊಳಿಸಿ, ಆಗ ಸಾವು ಬದುಕುವ ಎರಡು ಸರಿಯಾಗಿ. ಬದುಕಿನ ಬಗ್ಗೆ ಹೀಗೆ ಯೋಚಿಸು. ಬದುಕೆ, ನಿನ್ನನ್ನು ಕಳೆದುಕೊಂಡರೆ ನನಗೆ ನಷ್ಟವಾದರು ಏನು? ಮೂರ್ಖರು ಮಾತ್ರ ನಿನಗಾಗಿ ಆಶಿಸಿ ಕಾಯುತ್ತಾರೆ. ಸಾವೆಂಬ ನಾಟಕದಲ್ಲಿ ಬದುಕು ಕೋಡಂಗಿಯ ಹಾಗೆ ಸದಾ ಸಾವನ್ನು ತಪ್ಪಿಸಿಕೊಳ್ಳುವ ಯತ್ನ ನಡೆಸುತ್ತದೆ. ಅದು ಸಾವಿನ ದಿಕ್ಕಿನಲ್ಲಿಯೇ ದೌಡಾಯಿಸಿ ಓಡುತ್ತಿರುತ್ತದೆ. ಎಲೇ ಬದುಕೆ, ನೀನು ಧೀಮಂತನಲ್ಲ, ಕಾರಣ ನಿನ್ನ ಆಳದೊಳಗಿರುವುದಲ್ಲ ಸುಳ್ಳು ಬಯಕೆಗಳೇ. ಎಲೇ ಬದುಕೆ, ನೀವು ಶೂರ ಧೀರನೂ ಅಲ್ಲ, ಕಾರಣ ಕ್ರಿಮಿ ಕೀಟಗಳ ಬಾಧೆಗೂ ನೀನು ಬೆದರುತ್ತೀ. ನಿನ್ನ ಅತ್ಯಂತ ನಿರುಮ್ಮಳ ವಿಶ್ರಾಂತಿ ಇರುವುದು ನಿದ್ರೆಯಲ್ಲಿ ಮಾತ್ರ. ನೀನು ಸುಖಿಯೂ ಅಲ್ಲ, ಯಾಕೆಂದರೆ ಇರಲಿರುವುದರ ಕಡೆಗೆ ತುಳಿಯುತ್ತಲೇ ನೀನು ಸದಾ ಇರುವುದನ್ನೇ ಮರೆಯುತ್ತೀಯೇ. ಬದುಕೆ, ನೀನು ಶ್ರೀಮಂತನೂ ಅಲ್ಲ, ಬಡವನೂ ಅಲ್ಲ. ನೀನು ಗುದ್ದಾಡಿ ಗಳಿಸಿದ ಸಕಲ ಸಂಪತ್ತಿನ ರಾಶಿಗಳೆಲ್ಲವೂ ಸಾವೆಂಬ ನಿಲ್ದಾಣದಲ್ಲಿ ಇಳಿಸಲಿಕ್ಕಾಗಿ ಹೊರೆ ಹೊತ್ತು ಸಾಗುತ್ತಿರುವ ಕತ್ತೆಯ ದಾಸ್ತಾನಿನ ಹಾಗೆ. ನಿನಗೆ ಯೌವನವೂ ಇಲ್ಲ, ವೃದ್ಧಾಪ್ಯವೂ ಇಲ್ಲ. ಅವೆರಡು ಮಧ್ಯಾಹ್ನ ಊಟದ ಬಳಿಕ ಹೊರಗೆ ಕಳವರಿಸುವಾಗ ಕಂಡ ತಲೆಬರಿಕೆ ಕನಸುಗಳು ಮಾತ್ರ. ಈ ಬದುಕೆಂಬ ಹೆಸರಿನೊಳಗೆ ಬದುಕಿ ಉಳಿವಂತಾದರೂ ಏನು? ಬದುಕೆಂಬುದು ಕೇವಲ ನೂರಾರು ಸಾವುಗಳ ಗೂಢ ಪ್ರತಿಬಿಂಬ. ಸಾವೆಂಬುದು ಆ ಬಿಂಬಗಳನ್ನು ಕೂಡಿ ಕಾಣಿಸುವ ಕನ್ನಡಿ ಮಾತ್ರ. ನಿಮ್ಮ ಉಪದೇಶಕ್ಕೆ ಕೃತಜ್ಞ. ಸಾವನ್ನು ಬಯಸುವ ಮೂಲಕವೇ ನಾನು ಬದುಕನ್ನು ಕರೆಯುತ್ತೇನೆ. ಬದುಕನ್ನು ಅರಿಯಲಿಕ್ಕಾಗಿ ಸಾವನ್ನು ಕರೆಯುತ್ತೇನೆ. ಅದು ಬಂಗಾರದಲ್ಲಿ ಒಳಗೆ ಬನ್ನಿ. ನಿಮ್ಮ ಹಾರೈಕೆ ನಿಮ್ಮನ್ನು ಸ್ವಾಗತಿಸಲು ಸೂಚಿಸುತ್ತದೆ. ಸರಿ, ನಾನು ಮತ್ತೆ ಬಂದು ನಿನ್ನನ್ನು ಕಾಣುತ್ತೇನೆ. ಮುಂಚೆಗೆ ನಾನು ಋಣಿ ದಾಡಿಯೊಂದಿಗೆ ಒಂದೆರಡು ಮಾತಾಡಬೇಕಾದ ವ್ಯವಹಾರವನ್ನು ಗೊತ್ತು. ನಾನು ನಿನಗೆ ಬಂದಿದ್ದೇನೆ. ಸ್ವಾಗತ. ಈಗ ನಿಮ್ಮ ತಂಗಿ ಬಂದಿದ್ದಾರೆ. ದಂಡಾಧಿಕಾರಿಗಳು ನಿಮಗೆ ಒಂದಲ್ಲ ಹತ್ತು ಹೇಳಿ ಒಳ್ಳೆಯ ಫಲ ಸಿಗುವುದಾದ್ರೆ ನಾನು ಈ ಅಡಗಿತು ಇವರ ಮಾತುಗಳನ್ನು ಕೇಳಿಸಿಕೊಳ್ಳಲು ನನಗೆ ಎಲ್ಲಿಯೂ ಅವಕಾಶ ಮಾಡಿಕೊಡಬೇಕು. ಹೇಳು ತಂಗಿ, ನೆಮ್ಮದಿಯ ಸುದ್ದಿ ಉಂಟೇನು? ಸಾರ್ವಕಾಲಿಕ ನೆಮ್ಮದಿಯತ್ತ ಸಾಗಿಸುವ ಸುದ್ದಿ ಇದು. ಸ್ವರ್ಗದ ಪ್ರತಿನಿಧಿಗಳಾದ ನಮ್ಮ ಏಂಜಲೋ ಪ್ರಭುಗಳು ಖುದ್ದಾಗಿ ನಿನ್ನಲ್ಲಿಗೆ ಕಳಿಸುವ ರಾಯಭಾರ ಮಾಡುತ್ತಿದ್ದಾರೆ. ಪರಿಹಾರವೇ ಇಲ್ಲವೇನು? ಇರುವುದು ಪರಿಹಾರವು ಎಂತದೆಂದರೆ ಅದು ತಲೆಯನ್ನು ಉಳಿಸಿ ತಲೆ ತಗ್ಗಿಸುವಂತೆ ಮಾಡುವಂತದ್ದು. ಅಂದರೆ ಪರಿಹಾರ ಉಂಟು, ವಿಷಯ ಬೇರೆಂಬುದನ್ನು ನನಗೆ ವಿಷದಪಡಿಸು. ನನಗೆ ಭಯವಾಗುತ್ತಿದೆ ಕ್ಲಾಡಿಯೋ.
ಹಾಕಿಸಿಕೊಳ್ಳುತ್ತೇನೆ. ಅದೀಗ ನನ್ನಂತರವಾದು ಮಾತ್ರವಲ್ಲ ನನ್ನಪ್ಪನ ಸಮಾಧಿಯಿಂದ ಎದ್ದ ಧ್ವನಿಯೂ ಹೌದು. ಸಂತರಂತೆ ಕಾಣುವ ಈ ಪ್ರಭುಗಳ ಒಳಗೆ ಹೆಣ್ಣೆಂಬ ಹೆಣ ತಿನ್ನುವ ರಣ ಹತ್ತು ಮುಂಚಿಕ್ಕಾಯುತ್ತಿದೆ. ನಿನ್ನ ಬಿಡುಗಡೆಗಾಗಿ ನನ್ನ ಕನ್ಯತ್ವವನ್ನು ಕೊಡ ಮಾಡುವುದು ನಿನಗೆ ಒಪ್ಪಿದವೇನು? ಓ ದೇವರೇ, ಅದಾಗದು. ನಮಗೀಗ ಉಳಿದಿರುವುದು ಅದೊಂದೇ ದಾರಿ. ಒಂದು ಪಾದಕದ ಹೊಳೆಯನ್ನು ಇನ್ನೊಂದು ಪಾಪದಿಂದ ತೊಳೆಯುವ ಆ ಕೆಲಸಕ್ಕೆ ಇಂದಿನ ರಾತ್ರಿಯೇ ಕಡುಬು. ಅಷ್ಟರೊಳಗೆ ನಾನು ಹೆಸರು ಹೇಳಲಿಕ್ಕು ಹೇಗೆ ಮಾಡುವ ಈ ಕೃತ್ಯಕ್ಕೆ ಒಪ್ಪದಿದ್ದರೆ ನಾಳೆ ನಿನ್ನ ಸಾವು. ನೀನು ಆ ಕೆಲಸ ಮಾಡಕೂಡದು. ಆದ್ದರಿಂದ ನಿನ್ನ ಸಾವಿಗೆ ಸಿದ್ಧರಾಗುತ್ತಾರೆ. ಏಳು ಮಹಾಪಾಪಗಳಲ್ಲಿ ವ್ಯಭಿಚಾರಕ್ಕೆ ಕೊನೆಯ ಸ್ಥಾನ ಅಲ್ಲವೇನು? ಏನು ಹೇಳುತ್ತಿದ್ದೀಯ ನೀನು? ಸಾವೆಂಬುದು ಭೀತಿಯ ಸಂಗತಿ. ಸಾಯುವುದು ಅಂದರೆ ಅದು ಗೊತ್ತಿಲ್ಲದೆ ಹೋಗುವ ಹಾದಿಯ ಹಾಗೆ ಕಾರ್ಗತ್ತಲೆಯ ಕೂಪದಲ್ಲಿ ಕೂತು ಕೊಳೆಯುವ ಹಾಗೆ ರುದ್ರ ಪ್ರವಾಹದಲ್ಲಿ ಮುಳುಗಿ ತಲಕಾಣದ ಹಾಗೆ ಬಿಸಿಗಳ ಮರಗಟ್ಟಿಯ ಆಕಾರ ಮುದ್ದೆಯಾದ ಹಾಗೆ ಗಾಳಿಯಲ್ಲಿ ಹುಳಿಯಾಗಿ ದಿಕ್ಕಿಲ್ಲದೆ ಬೀಸುವ ಹಾಗೆ ತಿಳಿವಿಗೆ ಸಿಕ್ಕಲಾದ ಅದರವಾದ ಸ್ಥಿತಿ. ಅಂಥ ಸಾವಿನ ಎದುರು ಎಂಥ ಬದುಕು ಸಹನೀಯ? ಬೇನೆ ಬೇರುದಿ ಶಿಕ್ಷೆ ಸಂಕಟಗಳೆಲ್ಲವೂ ಆ ಸಾವಿನ ಎದುರು ಸಾಕ್ಷಾತ್ ಸ್ವರ್ಗವೇ ಸರಿ. ಅಯ್ಯೋ ನನಗಿನ ಸಹೋದರಿ, ನನಗೆ ಬದುಕಲು ಬಿಡು. ಅಣ್ಣನ ಪ್ರಾಣಕ್ಕಾಗಿ ಮಾಡಿದ ಪಾಪ ಪಾಪ ಹೇಗಾದೀತು? ಕಾಲಕ್ರಮೇಣ ಅದು ಪಾಪವೆಂಬ ಹೆಸರು ಕಳಿಸಿಕೊಂಡು ಪುಣ್ಯದ ಹೆಸರಲ್ಲಿ ಕಾಣಿಸಿಕೊಂಡಿತ್ತು. ಹಲವೊಮ್ಮೆ ಅವನಿಗೂ ತಪ್ಪೊಪ್ಪಿಗೆ ಉಪದೇಶ ಮಾಡಿದ್ದೇನೆ. ಹಾಗಾಗಿ ಅವರ ಸತ್ಯ
ಸಾಗಿದರು. ನಾನು ನನ್ನ ತಂಗಿಯ ಕ್ಷಮೆ ಬೇಡುತ್ತೇನೆ. ನನಗೀಗ ಜೀವದ ಬಯಕೆ ಹಿಂಗಿದೆ. ಅದನ್ನು ತೊಟ್ಟ ಅಂಗಿಯಂತೆ ಕಳಚಿ ಬಿಸಾಕಲು ನಾನು ಸಿದ್ಧನಿದ್ದೇನೆ. ಸರಿ, ಸತ್ಯ ಅದೇ ಮನಸ್ಸಿನಲ್ಲಿ ಸ್ಥಿರವಾಗಿ ಮಗಳೇ, ನಿನ್ನನ್ನು ಸೌಂದರ್ಯವತಿಯಾಗಿ ಮಾಡಿದ ಕೈಯೇ ನಿನ್ನೊಳಗೆ ಒಳಿತನ್ನು. ಒಳಿತಿನೊಳಗೆ ಸೌಂದರ್ಯ ಕಾಣುವುದು ಅಪರೂಪ, ಹಾಗೆ ಸೌಂದರ್ಯದೊಳಗೆ ಒಳಿತು ಅಪರೂಪ. ಈಗ ಏಂಜಲೋನಿಂದಲೇ ನನ್ನನ ಪ್ರಾಣದ ಒತ್ತೆಬ್ಬಿಸಲಿಕ್ಕಾಗಿ ನೀನೇನು ಮಾಡಬೇಕೆಂದಿದ್ದೀಯಾ? ಈ ವಿಚಾರಕ್ಕೆ ನಾನು ಕೂಡಲೇ ಮಂಗಳ ಹಾಡುವವಳಿದ್ದೇನೆ. ನನಗೆ ಅಕ್ರಮದ ಮಗ ಹುಟ್ಟುವ ಬದಲು ನನ್ನಣ್ಣ ಅಕ್ರಮ ಪ್ರಕಾರವಾಗಿ ಸಾಯುವುದೇ ಉಳಿತು. ಅಯ್ಯೋ, ಆ ಸಜ್ಜನ ಡ್ಯೂಕ್ ಪ್ರಭುಗಳು ಈ ಏಂಜಲನ ಮಾತಕ್ಕೆ ಮೋಸ ಹೋದರಲ್ಲ. ಅವರೇನಾದರೂ ಇಲ್ಲಿರುತ್ತಿದ್ದರೆ ಒಳ್ಳೆಯದಾಗುತ್ತಿತ್ತು. ಅದು ಮುಂದಿನ ಕಥೆ, ಸದ್ಯ ನನ್ನ ಮಾತುಗಳನ್ನು ಕೇಳು. ನಿನಗೆ ಒಳಿತು ಮಾಡುವಂತ ನನ್ನ ಆಸೆಗೆ ಹಿಂಬಾಗುವಂತ ಅನುಕೂಲವೊಂದು ತಾನಾಗಿ ಒದಗಿ ಬರುತ್ತಿದೆ. ಅದರಿಂದ ಅನ್ಯಾಯಕ್ಕೊಳಗಾದ ಮತ್ತೊಬ್ಬ ಹೆಂಗಸಿಗೂ ಒಳಿತಾಗಿತ್ತು. ನೀ ನನ್ನ ಜೀವವು ಮರಳಿತ್ತು, ನಿನ್ನ ಶೀಲವೂ ಉಳಿದಿತ್ತು, ಮತ್ತೆ ಇಲ್ಲಿಲ್ಲದ ಆ ಡ್ಯೂಕರಿಗೂ ಸಂತೋಷವಾಗಿದೆ. ನಿಮ್ಮ ಮಾತುಗಳನ್ನು ಕೇಳಲು ನನ್ನ ಕಿವಿ ಕಾತರಿಸಿದೆ. ಸಮುದ್ರ ಯಾನದಲ್ಲಿ ಹೋಗಿ ಮರಣ ಪಡೆದ್ರಿ ಹೆಸರು ಆಕೆಯ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಕೇಳಿದ್ದೇನೆ. ಈ ಏಜರು ಆಕೆಯನ್ನು ವಿವಾಹವಾಗಬೇಕಿತ್ತು. ಆದರೆ ನಿಶ್ಚಿತಾರ್ಥವು ನಡೆದು ವಿವಾಹದ ಸಮಯ ಬರುತ್ತಿದ್ದಂತೆ ಫ್ರೆಡ್ರಿಕ್ ಅವಳಿಗೆ ಕೊಡಬೇಕಾಗಿದ್ದ ಉಡುಗೊರೆಗಳ ಸಮೇತ ಹಡಗಿನಲ್ಲಿ ಮುಳುಗಿ ಹೋದ. ಅದಾಗುತ್ತಿದ್ದಂತೆ ಏಂಜಲೋನಿಗೆ ನಿಶ್ಚಯವಾಗಿದ್ದ ಅವಳ ಮದುವೆಯ ಪ್ರಸ್ತಾಪವು ಮುಗಿದು ಬಿತ್ತು. ಹೌದು, ಸುನೀವ ಅವಳ ಕಣ್ಣೀರಿಗೆ ಕುಸುಮು ಕರಗದೆ ಆತ ಅಮೃತಶಿಲೆಯಾಗಿ ನಿಂತು ಬಿಟ್ಟ. ಅವಳ ಗಾಯಗಳಿಗೆ ನೀರು ದಾರಿಯಾಗಬೇಕಂತ ಅವಕಾಶ ತಾನಾಗಿ ಒಳಗೆ ಬರುತ್ತಿದೆ. ಅದಕ್ಕಾಗಿಯೇ ನನ್ನ ಯೋಜನೆ ಇದು. ಆ ಉಪಾಯದ ಅಂಗವಾಗಿ ನೀನೀಗ ಮರಳಿ ಎಂದರನ್ನು ಬಳಿಗೆ ಹೋಗು. ಆತನ ಬೇಡಿಕೆಗೆಲ್ಲವಕ್ಕೂ ಪೂರ್ಣ ಸಮ್ಮತಿಸು. ಆದರೆ ಸಮ್ಮತಿಗೆ ಸಮ್ಮತಿಯಾಗಿ ಕೆಲವು ಷರತ್ತುಗಳನ್ನು ಹೇಳು. ಅದು ನಡೆಯುವ ಸ್ಥಳ ಈರುಳ್ಳಿನ ನೆರಳಿನ ಸುತ್ತಿನಲ್ಲಿರಬೇಕು, ಮತ್ತೆ ಆ ಭೇಟಿ ತ್ವರಿತವಾಗಿ ಮುಗಿದು ಬಿಡಬೇಕು. ಇಷ್ಟು ನಿಶ್ಚಿತವಾದರೆ ಮುಂದಿನ ಹೊಂದಿಕೆ ನಾನು ಮಾಡುತ್ತೇನೆ. ನಿನ್ನ ಮೊದಲಿಗೆ ಅಲ್ಲಿ ಮಾರಿಯಾನ ಹೋಗುತ್ತಾಳೆ. ಮುಂದೆ ನಡೆಯುವುದರಿಂದ ಎಲ್ಲರಿಗೂ ಅನುಕೂಲವೇ ಆಗುತ್ತದೆ. ಇದು ನಿನಗೆ ಸಮಗ್ರ ನಿಮ್ಮ ಈ ಉಪಾಯದ ಯೋಜನೆ ನನ್ನ ಮನದೊಳಗೆ ನೆಮ್ಮದಿ ಅಲೆಯನ್ನೆಬ್ಬಿಸುತ್ತಿದೆ. ಸರಿ, ಹಾಗಾದರೆ ನೀನೀಗ ಕೂಡಲೇ ಏಂಜಲೋನಿಯ ಬಳಿಗೆ ಹೋಗು. ಆಗ ಕೂಡುವುದಕ್ಕೆ ಕರೆದರೆ ಒಪ್ಪಿಗೆ ಇತ್ತು. ಹಿಂದೆ ರಾತ್ರಿ ಊರ ಉತ್ತರಕ್ಕಿರುವ ಪಾಳು ಪ್ರದೇಶದತ್ತ ಆತನ್ನು ಬರುತ್ತಿಸು. ಅಲ್ಲಿ ಮಾರಿಯಾನ ಕಾಯುತ್ತಿರುವಂತೆ ನಾನು ಯೋಚಿಸುತ್ತೇನೆ. ಸರಿ. ಆಶೀರ್ವಾದ ಮಾಡಿದೆ ಅಂದ ಮೇಲೆ ನಾನು ನಿನಗೆ ನಮಸ್ಕಾರ ಮಾಡಲೇಬೇಕು.
ಇವನು ಯಾರಿಗೆ ಅನ್ಯಾಯ ಮಾಡಿದ್ದಾನೆ? ಯಾರಿಗೆ ಅಂತಂದ್ರೆ ಇವನು ನ್ಯಾಯಕ್ಕೆ ಅನ್ಯಾಯ ಮಾಡೋರು ಸ್ವಾಮಿ. ಅಷ್ಟು ಸಾಲುವಂತ ನ್ಯಾಯದಿಂದ ಕಳ್ಕೊಂಡಿದ್ದೀನಿ. ಈಗ ಇವನತ್ರ ಒಂದು ವಿಚಿತ್ರವಾದ ಬೀಗ ಇತ್ತು ಸ್ವಾಮಿ, ಅದು ಬಾಯಿಗೆ ಹಾಕೋಕೆ ಬರೋದಲ್ಲ ಮತ್ತೆ ಅದನ್ನು ಜಪ್ತಿ ಮಾಡಿಸಿ ಮಾಜರ್ ಮಾಡಿ ಸಾಹೇಬ್ ಅಂತ ಕಳಿಸಿದ್ದೇನೆ. ಈ ತಾವು ಕೊಡಕ್ಕೆ ತಲೆ ಹಿಡುಕ ವೇಷ ಅಂತ ಅವರಿದಾರಿ. ಆತನಿಗೆ ಶಿಸ್ತಿನ ಶಿಕ್ಷಣವಾಗುವಂತೆ ಏರ್ಪಾಟು ಮಹಾಸ್ವಾಮಿಗಳೇ, ಮೊದಲು ರಕ್ಷಣೆ ಮಾಡಿಕೊಂಡು ಆಮೇಲೆ ಶಿಕ್ಷಣ ಕೊಡಬೇಕು ಅಂತ ಪೂಜ್ಯ ಮಹಾಸ್ವಾಮಿಗಳವರಲ್ಲಿ ನನ್ನ ವಿಜ್ಞಾಪನೆ. ಸರಿ ಸರಿ, ಮಾದಿನ ಮಂದರಿ ನಿನ್ನ ಮುಗು ನಮಗೆ ಕೊಟ್ಟಂತು ಅವನನ್ನ ಜೈಲಿಗೆ ಹಾಕಿ ಕಕ್ಕು ನಿಟ್ಟಿನಲ್ಲಿ ಕಾವಲಿಸಿ. ಅದಕ್ಕೆ ಮೊದಲು ಇವರನ್ನ ಏನೆಲ್ಲ ದೊರೆಯುತ್ತೀರ ಒಯ್ಯಬೇಕು ಸ್ವಾಮಿ. ತಲೆ ಹಿಡಿದ ಕೆಲಸ ಯಾವ ನೇ ಮಾಡಿರಲಿ ಅವರನ್ನ ನನ್ನ ಹತ್ತರನ್ನೇ ಕೊಟ್ಟು ಅಂತ ಅವರು ಅಪ್ಪಣೆ ಮಾಡಿದ್ದಾರೆ. ಇಂತಹ ಅಳವೆ ಮಕ್ಕಳಿಗೆ ಅವರೇ ಸಮನಾದ ಜನ. ಏ ನಡೆಯ
ಬಂಗಾರ ನಾನು ಎಡೆ ಕೊಡ್ತಿದ್ದಂತೆ. ಜೊತೆಗೆ ಎಣ್ಣೆ ಹಾಕುವ ಅಭ್ಯಾಸ ಬೇರೆ ಇತ್ತು. ನೀವು ತಪ್ಪಾಗಿ ಮಾತಾಡ್ತಾ ಇದ್ದೀರಿ. ನಾನು ಹತ್ಯದ ಚೇರಾಣಿ ಆಗಿದ್ದೆ, ನಾನು ಗೊತ್ತು. ಅವನು ಯಾಕೆ ಈ ದೇಶ ಬಿಟ್ಟು ಹೋದ ಅನ್ನೋದು ನನಗೆ ಗೊತ್ತು. ಯಾಕೆ ಅಂತ ಹೇಳಬಹುದಾ? ಯಾಕೆ ದಯವಿಟ್ಟು ಕ್ಷಮಿಸಿ. ಅದು ಮಾತ್ರ ಬಿಟ್ಟು ಹಲ್ಲು ತುಟಿ ಅದರ ಮಧ್ಯೆಯೇ ಅದನ್ನು ಅಡಗಿಸಿ ಇಟ್ಟು ಬಿಡಬೇಕು. ಆದರೂ ನಮ್ಮ ಜನ ಮಾತ್ರ ಅವ್ರನ್ನ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತಾರೆ. ಒಳ್ಳೆಯವರೇ ಆಗಿದ್ರಲ್ಲ ಅವರು. ನಿಷ್ಪ್ರಯೋಜಕ ನಾರಾಯಣ ಹಾಸ್ಯ ಆಸಾಮ್ಯರು. ಒಂದು ನೀವು ತಟ್ಟತನದಿಂದ ಈ ರೀತಿ ಬಡಬಡಿಸ್ತಾ ಇದ್ದೀರಿ, ಇಲ್ಲ ನಿಮ್ಮೊಳಗಿನ ದುಃಖದ ನಿಮ್ಮಿಂದ ಈ ರೀತಿ ಮಾತಾಡಿಸ್ತಾ ಇದೆ. ಅಯ್ಯೋ ನನಗೇನು ಗೊತ್ತು, ಅದು ನನಗೆ ಗೊತ್ತು. ಆದರೂ ಗೊತ್ತಿರೋದಕ್ಕಿಂತ ಹೆಚ್ಚಾಗಿ ನೀವು ಮಾತಾಡ್ತಾ ಇದ್ದೀರಿ ಅಂತ ನನ್ನ ಅಭಿಪ್ರಾಯ. ಏನೇ ಯಾವತ್ತೋ ಒಂದಿನ ಆ ನಿಮ್ಮ ಡ್ಯೂಕರು ವಾಪಸ್ ಬಂದೇ ಬಿಟ್ಟರು ಅನ್ನೋಣ, ಆಗ ನೀವು ಹೇಳ್ತಾರೆಲ್ಲ ನಾನು ಅವರಿಗೆ ಹೇಳಬಹುದಾ? ಸರಿ ಸರಿ, ಅವನು ಬಂದ ನೀವು ಹೇಳಿದ್ರಿ, ಅದೆಲ್ಲ ಆಗ ಹೋಗೋ ಮಾತೇ ಅಲ್ಲ ಬಿಡಿ. ಅಂದ ಹಾಗೆ ಆ ನಾಳೆಯ ಕತೆ ಏನಂದ್ರೆ? ನಾಳೆ ಆತ ಸಾಯಬೇಕು ಅಷ್ಟೇ ಅಲ್ವಾ? ಯಾರೇ ಸಾಯಬೇಕು ಅನ್ನೋದು ನನ್ನ ಪ್ರಶ್ನೆ. ಈ ತರ ಬಾಡಲಿಗೆ ನಾಳಿಗೆ ಬಿಟ್ಟವನ್ನೆಲ್ಲ ಹಿಡಿದು ಬೀಜ ಉಳಿಸೋದಾದ್ರೆ ನಮ್ಮ ದೇಶದಲ್ಲಿ ಬೀಜಕ್ಕೂ ಗಂಡಸೇ ಉಳಿಯೋದಿಲ್ಲ ಅಂತ ತಿಳ್ಕೊಳ್ಳಿ. ಸರಿ ನಾನ್ ಬರ್ತೀನಿ, ಆದ್ರೆ ಒಂದು ಮಾತು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನಮ್ಮ ಡ್ಯೂ ಸಾಹೇಬ್ ಹೇಗಿದ್ರೆ ಈಗ ಆಗ್ತಿರ್ಲಿಲ್ಲ. ಅವರು ನಮ್ಮ ಹಾಗೆ ಉಪ್ಪು ಖಾರ ತಿನ್ನೋರಾಗಿದ್ರು. ಶುಕ್ರವಾರ ಕೂಡ ಕೋಳಿ ಕುರಿನ ಹೊಡಿತಿದ್ರು. ಬೆಳ್ಳುಳ್ಳಿ ತಿನ್ನೋಕೆ ಹೆಂಗಸರನ್ನು ನಗ ನಗ್ತಾ ಮಾತಾಡ್ತಿದ್ರು. ನಾನು ಹಿಂಗಂದೆ, ಅರ್ಥ ಬೇಕಾದ್ರೆ ಹೇಳ್ಕೊಳ್ಳಿ. ಬರ್ಲ ಸ್ವಾಮಿ. ಯಾವ ಅಂತಸ್ತಿಗೂ ಇಹದಲ್ಲಿ ಬೆಲೆ ಇಲ್ಲ. ಎಂತಹ ಘನತೆಯು ಈ ಲೋಕದಲ್ಲಿ ಖರವಲ್ಲ. ಹರಿವ ನಾಲಿಗೆ ಅದಕ್ಕೆ ಕಟ್ಟು ಹಾಕುವ ಯಾರು? ವಿಕೃತ ಮನಸ್ಸಿನ ಕಾಟ ತಡೆಯ ಬಲ್ಲವರಾರು? ಬಂದಿ ಖಾನೆಗೆ ಅಟ್ಟಿ ಬನ್ನಿ. ನಾವು ಕ್ಲಾರಿಯನ್ನು ವಿಚಾರಿಸುತ್ತೇವೆ.
ನಿಮಗೆ ಶುಭವಾಗಲಿ. ಸ್ವರ್ಗದ ಮಟ್ಟಿಯನ್ನೇ ಎತ್ತಿ ಹಿಡಿದಾದನಿಗೆ ಕರುಣೆಗೆ ಸಮ ಕಾಠಿಣ್ಯವು ಕೂಡಬೇಕು. ಲೋಕಕ್ಕೆ ನೀತಿ ಹೊರುವ ನ್ಯಾಯದಾದನಿಗೆ ತನ್ನನ್ನೇ ತಾನು ತೂಗಿಕೊಳ್ಳುವ ತಾಕತ್ತು ಇರಬೇಕು. ಅದಕ್ಕಾಗಿ ನಾನೀಗ ಸಂಚಿ ಹೊಂದಿ ಕಟ್ಟಿಗೆ ಎದುರು ಕಟ್ಟುವುದನ್ನು ಕೂಡಬೇಕು. ಕ್ರಮಕ್ಕೆ ಎದುರಾಗಿ ವಿಕ್ರಮವನ್ನು ನಿಲ್ಲಿಸಿ ವಿಕ್ರಮದಿಂದಲೇ ಕ್ರಮ ಕಾಣುವಂತೆ ಮಾಡಬೇಕು. ಬಿತ್ತಿ ಅದರಿಂದಲೇ ಪುಣ್ಯದ ಫಸಲು ಒಯ್ಯಬೇಕು.
ಸೂಳೆ ಸವಕಳಿ ಎಂಬನ ಆ ಹಂದಿ ಕಾಣಿ ಹೇಗಿತ್ತು ಹಾಗೆ ಈ ಏದೋ ಪ್ರಭುಗಳ ಈ ಹಂದಿ ಕಾಣಿಯನ್ನು ಒಳ್ಳ ಹಕ್ಕುಗಳಿಗೆ ಉಂಟು ಬಹಳ ಒಳ್ಳೆ ಹೆಸರು ಉಂಟು ಹಾಗೆ ನೋಡಿದ್ರೆ ಆ ಮನೆಗೂ ಈ ಮನೆಗೂ ವ್ಯತ್ಯಾಸ ಏನುಂಟು ಅಲ್ಲಿಗೆ ಬರುತ್ತಿದ್ದ ಗಿರಾಕಿಗಳೆಲ್ಲ ಈಗ ಇಲ್ಲಿಗೆ ಬಂದು ಇಲ್ಲಿರುವುದೇ ನಮ್ಮ ಮನೆ ಅನ್ನೋದು ವಸ್ತಿ ಮಾಡಿದ್ದಾರೆ ಅಲ್ಲಿ ಅಂದಾರ ಬಹಾರ ಆಡಿಸಿದ್ದ ನಮ್ಮ ಗಿರಿಗಿರಿಯಣ್ಣ ಹದಿನಾರು ಆಣೆ ಇದ್ದವನು ಎಂಟಾಣೆ ನಾಲ್ಕಣೆಯಾಗಿ ನಾಲ್ಕಾಣೆ ಕಡೆಗೆ ನಾಲ್ಕು ಕಾಸೆ ಆಗಿಬಿಟ್ಟು ಈಗ ಇಲ್ಲಿ ಮುಂದೆ ಅಂದ್ಕೊಂಡಿದ್ದಾರೆ ಮತ್ತೆ ನಮ್ಮ ಜೌಳಿ ಅಂಗಿಯ ಜಂತರ್ ಮಂತ್ರ ಸೌಕಾರು ಹವಾಲಾದಲ್ಲಿ ದಿವಾಳಿಯನ್ನು ಈಗಿನ ಸೇರಿಯಲ್ಲಿ ಸಂತರ್ಣರ ಜೊತೆ ಧರ್ಮೋಪದೇಶ ಕೇಳ್ತಾ ಖುಷಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ಅವರಿಬ್ಬರೇ ಯಾಕೆ ಕಳ್ಳು ಸುಳ್ಳು ಲಂಡ್ರು ಬಂಡ್ರು ಚಂಡ್ರು ಮಿಂಡ್ರು ಹೀಗೆ ಅವರವರ ಕೆಲಸದಾಗಿ ಅತ್ಯುನ್ನತನಾಗಿರೋ ಯಾವಾಗೂ ಈಗ ಇಲ್ಲಿ ಕುತ್ಕೊಂಡು ಸ್ವಾಮಿ ದೇವನೆ ಲೋಕ ಪಾಲನೆ ಅಂತ ಭಜನೆ ಮಾಡ್ತಿದ್ದಾರೆ ಅದೇ ಕಷ್ಟ ಹಾಗೆ ಏನು ಮಾಡುವುದು ಇಲ್ಲಿಗೆ ಬರಲೇಬೇಕಾಗಿದ್ದ ಕೆಲವರು ಮಾತ್ರ ಅಲ್ಲೇ ಉಳ್ಕೊಂಡು ಈ ಲೋಕದ ತೂಕಾನೇ ಯತ್ವಾಸ ಮಾಡಿಬಿಟ್ಟಿದ್ದಾರೆ ಅದೇ ಕಷ್ಟ ಕೀಳಗೆ ನಿಮಗೆ ಮನುಷ್ಯ ತಲಹಾಸಿ ಬರ್ತದೇನು ಬರ್ತದೆ ಸ್ವಾಮಿ ಆದ್ರೆ ಆ ಮನುಷ್ಯ ಬ್ರಹ್ಮಚಾರಿಯಾಗಿದ್ರೆ ಮಾತ್ರ ಯಾಕಂದ್ರೆ ಮದುವೆಯಾಗಿರೋ ಬಂಧುಸು ಅವರ ಹೆಂಗಸಿನ ತಲೆಯಾಗಿರೋದ್ರಿಂದ ನಾನ್ ಹೆಂಗಸರ ತಲೆ ಹಾರಿಸೋ ತಲೆ ಸ್ವೀಕರಿಸಲು ಮಳೆಯಿಲ್ಲ ಏ ನಿನ್ನ ತಲಾಕನೆಲ್ಲ ನಮ್ಮ ಎದುರಿಗೆ ಬಿಟ್ಟುಬೇಡ ನೇರವಾಗಿ ಹೇಳು ನಮ್ಮಲ್ಲಿ ಶಿರಶ್ಛೇದನದ ಶಿಕ್ಷೆಗೆ ಒಬ್ಬ ಸಹಾಯಕ ಬೇಕಾಗಿದ್ದಾನೆ ನೀನು ಆ ಕೆಲಸ ಮಾಡುವುದೇ ಆದ್ರೆ ನಿನ್ನ ಶಿಕ್ಷೆಯಲ್ಲಿ ಒಂದಷ್ಟು ರಿಯಾಯಿತಿ ತೋರಿಸಬಹುದು ಆಗಲಿ ಬಿಡಿ ಸ್ವಾಮಿ ಇಷ್ಟು ವರ್ಷ ನೀತಿಗೆ ತಲೆ ಹಿಡ್ತಾ ಇದ್ದೆ ಇನ್ನು ಮುಂದೆ ಕಾಲೇ ಶಿರ್ ತಲೆ ಹೊಡೆತ ಆಗ್ತೇನೆ ಹೌದು ನಾಳೆ ಶಿರಶ್ಛೇದನದ ಶಿಕ್ಷೆ ಕೊಡುವುದಕ್ಕೆ ನಿನಗೆ ಸಹಾಯ ಮಾಡಲಿಕ್ಕೆ ಒಂದು ಜನ ಇಲ್ಲಿದೆ ಹಿಂದೆ ಅವನ ತಲೆ ಹಿಡಿದಾಗಿದ್ದವನು ನಿನಗೆ ಒಂದು ತಾನು ಮಾತಾಡಿ ನೋಡು ಭಾವಿಸುತ್ತೇವೆ
ಶ್ರಮಿಸಿದವನಿಗೆ ಲಾಭ ತರುವಂತಹ ವಹಿವಾಟಿನ ಸರಕಿತು. ಸಮಾಚಾರ ಏನು ಸಾಹೇಬರೇ? ನಾವು ಹೇಳಿದಂತೆ ಆಯಿತು. ನಾವು ನಮ್ಮ ಕರ್ತವ್ಯದಲ್ಲಿ ಲೋಪ ಮಾಡಿರುವ ಎಂದು ಭಾವಿಸಿ ಏಂಜಲ ಪ್ರಭುಗಳು ಈ ಚೀಟಿಯ ಮೂಲಕ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೆ ಇದು ನನಗೆ ಬಹಳ ವಿಚಿತ್ರವಾಗಿ ಕಾಣುತ್ತಿದೆ. ಹಿಂದೆಂದೂ ಅವರು ಹೀಗೆ ಬರೆದಿದ್ದಿಲ್ಲ. ಏನೆಂದು ಬರೆದಿದ್ದಾರೆ ಕೇಳಬಹುದು? ಈ ಆಜ್ಞೆಗೆ ತದ್ವಿರುದ್ಧವಾಗಿ ಯಾವುದೇ ಮಾತುಗಳು ಕೇಳಿ ಬರಲಿ, ಅದಕ್ಕೆ ಕಿವಿಗೊಡದೆ ಕ್ಲಾಡಿಯೋನ ಮರಣದಂಡನೆಯನ್ನು ಬೆಳಗಿನ ಜಾವ ನಾಲ್ಕರೊಳಗೆ ಮಾಡಿ ಮುಗಿಸತಕ್ಕದ್ದು ಮತ್ತು ನಡೆದಿರುವುದರ ಅವಗಾಹನೆಗಾಗಿ ಕ್ಲಾಡಿಯೋನ ಕಡಿದ ರುಂಡವನ್ನು 5 ಗಂಟೆಯೊಳಗೆ ನನ್ನೆದುರಿಗೆ ತಂದು ಹಾಜರುಪಡಿಸತಕ್ಕದ್ದು. ಈ ಆಜ್ಞೆಗೆ ಚಾಚು ತಪ್ಪಿದರು ಅದರ ಪರಿಣಾಮಕ್ಕೆ ದಂಡಾಧಿಕಾರಿಗಳೇ ಸಂಪೂರ್ಣವಾಗಿ ಜವಾಬ್ದಾರರಾಗುತ್ತಾರೆ. ಇದಕ್ಕೆ ಏನನ್ನುತ್ತೀರ ಸ್ವಾಮಿ? ದಂಡಾಧಿಕಾರಿಗಳೇ, ನಿಮ್ಮ ಆ ಗಂಟಿಕ್ಕಿದ ಉಪ್ಪುಗಳ ಮೇಲೆ ದೃಢತೆ ಮತ್ತು ಪ್ರಾಮಾಣಿಕತೆಗಳ ಮುದ್ರೆಗಳು ಎದ್ದು ಕಾಣುತ್ತವೆ. ನನ್ನ ಈ ಬಾಣಿ ತಪ್ಪಾಗಿದ್ದರೆ ನನ್ನ ಈ ಪುರಾತನ ಕಸುಬಿನ ಕುಶಲತೆ ನನಗೆ ಕೈಕೊಟ್ಟಿತು ಎನ್ನಬೇಕು. ಆದರೆ ಹಾಗಾಗಿಲ್ಲವೆಂದು ತಿಳಿದು ಧೈರ್ಯದಿಂದಲೇ ನಿಮ್ಮೆದುರು ಅಪಾಯಕ್ಕೆ ಸಿಲುಕಬಹುದಾದ ಉಪಾಯವನ್ನು ನೋಡುತ್ತೇನೆ. ಕಾನೂನಿನನ್ವಯ ನೀವೀಗ ಶಿಕ್ಷಿಸಬೇಕಾಗಿರುವ ಆ ಕ್ಲಾಡಿಯೋನಿಗಿಂತ ಅಂತಹ ದಂಡನೆಯನ್ನು ವಿಧಿಸಿದ ಏಂಜಲೋನೇ ಕಟ್ಟಳೆ ಹೆಚ್ಚು ಅಪಚಾರವೇ ಸಿಗಿದ್ದಾನೆ. ಇದನ್ನು ನಿಮ್ಮೆದು ತೆರೆದು ತೋರಿಸಲಿಕ್ಕೆ ನನಗಿನ್ನು 4 ದಿನದ ಕಾಲಾವಕಾಶ ಬೇಕು. ಅಲ್ಲಿಯವರೆಗೆ ನನಗಾಗಿ ನೀವು ಸಾಹಸದ ಸಹಾಯವೊಂದನ್ನು ಮಾಡಲು ಒಪ್ಪುವಿರೇನು? ಯಾವ ರೀತಿ ಹೇಳುತ್ತೀರಾ? ಮರಣದಂಡನೆಯನ್ನು ಮುಂದೂಡುವ ಮೂಲಕ. ಅಯ್ಯೋ, ನಾವು ಮನೆ ಬಲವಾದರೂ ಹೇಗೆ? ಗರಿಗೆಗಳು ಮಿತವಾಗಿವೆ. ಆಜ್ಞೆಯು ಅತ್ಯವಸರವನ್ನು ಮಾಡುತ್ತಿದೆ. ಹೀಗಿರುವಾಗ ಕ್ಲಾಡಿಯೋನ ಕಡಿದರುಂಡವನ್ನು ನಾವು ಏನೋ ಪ್ರಭುಗಳ ಕಣ್ಣೆದುರಿಗೆ ಕೊಂಡೊಯ್ಯುವುದಾದರೂ ಹೇಗೆ? ಆಜ್ಞೆಗೆ ದುಸ್ತರಿ ತಪ್ಪಿದ್ರು ಕ್ಲಾಡಿಯೋ ರಮಣೆ ಬರವು ರಮಣೆಗೆ ವರ್ಗಾವಣೆ ಆಗುತ್ತದೆ. ನನ್ನ ಈ ಧರ್ಮದ ತಿಳಿಸಿನ ಮೇಲೆ ಒತ್ತಾಯ ಮಾಡಿ ಹೇಳುತ್ತೇನೆ. ನಿಮಗೆ ಯಾರು ದಾರಿ ಕಂಡಿತ್ತು? ಯೋಚಿಸಿ ನೋಡಿ. ನಮ್ಮನ್ನು ಕ್ಷಮಿಸಿ ಗುರುಗಳೇ, ಅಂತ ಕೆಲಸಕ್ಕೆ ಕೈ ಹಾಕಿದೆ. ಅದು ಈ ನಮ್ಮ ವೃತ್ತಿ ಧರ್ಮದ ಪ್ರತಿಜ್ಞೆಗೆ ವ್ಯತಿರಿಕ್ತವಾಗುತ್ತದೆ. ನೀವು ಪ್ರತಿಜ್ಞಾವಿಧಿಯಲ್ಲಿ ಬದ್ಧರಾಗಿರುವುದು ದ್ಯೂಕರಿಗೆ ಅಥವಾ ಅವರ ಉಪಾಧಿಕಾರಿಗಳು? ದ್ಯೂಕರಿಗೆ ಮತ್ತು ಅವರ ಎಲ್ಲ ಉಪಾಧಿಕಾರಿಗಳಿಗೆ. ನೀವು ಮಾಡುವ ಕೆಲಸವನ್ನು ಒಂದೊಮ್ಮೆ ದ್ಯೂಕರೇ ಬೆಂಬಲಿಸುತ್ತಾರೆ ಎಂದಾದರೆ ಆಗ ನಿಮ್ಮ ಧರ್ಮಕ್ಕೆ ಭಿನ್ನವಾಗಿದೆ. ಆದರೆ ಅದೀಗ ಅಸಂಭವ. ಅಸಂಭವವೇನೂ ಅಲ್ಲ, ಅದೀಗ ನಿಶ್ಚಯವಾಗಿಯೂ ಸಾಧ್ಯವಾಗುವ ಮಾತು. ನನ್ನ ಈ ಧರ್ಮದ ತಿರಿಸು ಮತ್ತು ನಡವಳಿಕೆ ನಿಮಗೆ ಸಾಕಷ್ಟು ನಂಬಿಕೆಯನ್ನು ತಾರದಿದ್ದರೆ ಮತ್ತು ನನ್ನ ಈ ಒತ್ತಾಯದ ಒತ್ತಡ ನಿಮಗೆ ಸಮಾಧಾನವನ್ನು ಕೊಡದಿದ್ದರೆ ಈಗ ನಾವು ಇನ್ನೊಂದು ಹೆಜ್ಜೆ ಮುಂದೆ ಇಡುತ್ತೇನೆ. ಇಲ್ಲಿ ನೋಡಿ ದಂಡಾಧಿಕಾರಿಗಳೇ, ದ್ಯೂಕರ ಹಸ್ತಾಕ್ಷರ ಮತ್ತು ಮುದ್ರೆ ಈ ಪತ್ರದಲ್ಲಿ ಅಚ್ಚುತ್ತಿದೆ. ಇದು ನಿಮಗೆ ಅಪರಿಚಿತವೇನೂ ಅಲ್ಲ. ಅಲ್ಲದೆ ಈ ಮುದ್ರೆ ಅಕ್ಷರಗಳೆರಡು ನನಗೆ ಪರಿಚಿತ. ನನಗೂ ಪರಿಚಿತ. ದ್ಯೂಕರೆಗಳ ಪುನರಾಗಮನದ ಸುದ್ದಿ ಈ ಕಾಗದದೊಳಗಿದೆ. ಸದ್ಯವೇ ಇನ್ನೆರಡು ದಿನಗಳ ಒಳಗಾಗಿಯೇ ದ್ಯೂಕರು ಆಗಮಿಸುವ ಸುದ್ದಿಯನ್ನು ನೀವು ಈ ಪತ್ರದ ಮೂಲಕ ಕಲಿಯುತ್ತೀರಿ. ಏಜನವರಿಗೆ ಇದು ಗೊತ್ತಿಲ್ಲ. ದ್ಯೂಕರು ನಿಧನರಾದರೆಂಬ ವಿಚಿತ್ರವಾದ ಪತ್ರವೊಂದು ಹಿಂದೆ ಅವನಿಗೆ ತಲುಪಿದೆ. ನೋಡಿ, ಈಗಲಾದರೂ ಶುಭ ಶಕುನದ ನಕ್ಷತ್ರಗಳು ನಿಮಗೆ ಕಾಣಿಸಲಿಕ್ಕೆ ಬಳಕೆ ಬರುವುದಿಲ್ಲ. ನಿಮ್ಮ ಈ ಮಾತುಗಳು ನನಗೊಂದು ದಾರಿ ತೋರತೊಡಗಿದ್ದಾವೆ. ಇದೇ ಬಂದಿಖಾನೆಯಲ್ಲಿ ನಿನ್ನೆ ಮುಸ್ಸಂಜೆ ಕುಖ್ಯಾತ ಕ್ರಿಮಿನಲ್ಗಳನ್ನು ತೀರಿಕೊಂಡಿದ್ದಾನೆ. ಕ್ಲಾಡಿಯೋನದೇ ವಯಸ್ಸಿನ ಆತನ ಮುಖ ಕ್ಲಾಡಿಯೋನನ್ನೇ ಹೋಲುತ್ತದೆ. ಕೂದಲಿನ ಬಣ್ಣವೂ ಅದೇ. ಈತನ ತಲೆಯಲ್ಲಿ ನಾವು ಏಂಜಲ ಪ್ರಭುಗಳಿಗೆ ಒಯ್ದು ಒಪ್ಪಿಸಿದರೆ ಅವರಿಗೆ ಸಮಾಧಾನ ಆಗುತ್ತಾರೆ. ಆದಿತ್ತಲ್ಲವೇ ಇದು ಸ್ವರ್ಗವೇ ಸೃಷ್ಟಿಸಿದ ಅವಕಾಶದ ಅವಘಡ. ಕೂಡಲೇ ಅವರ ತಂಡವನ್ನು ಏಂಜಲವಾಗಿ ತಲುಪಿಸುವ ವ್ಯವಸ್ಥೆ ಮಾಡಿ. ಆ ಕೆಲಸವನ್ನು ಕೂಡಲೇ ಮಾಡುತ್ತೇವೆ. ಆದರೆ ನಮ್ಮ ತಲೆ ಉಳಿಯುವುದಕ್ಕಾಗಿ ಕ್ಲಾಡಿಯೋನನ್ನು ಬಚ್ಚಿಡಬೇಕು. ಆ ಕೆಲಸವೂ ಬೇಗನೆ ಆಗಲಿ. ಇನ್ನೆರಡು ಬಾರಿ ಸೂರ್ಯ ಮೂಡುವುದರೊಳಗೆ ನಿಮ್ಮೆಲ್ಲ ರಹಸ್ಯಗಳಿಗೂ ರಕ್ಷಣೆ ಸಿಗುತ್ತದೆ. ಸರಿ, ಹಾಗಾದರೆ ನಾವು ಈಗಲೇ ಹೊರಟೆವು. ನನ್ನ ಪುನರಾಗಮನದ ಭಾಗದವರು ಈಗ ಕೂಡಲೇ ರವಾನಿಸಬೇಕು ಮತ್ತು ನಗರದ್ವಾರದ ಆಚೆಗೆ ಬಂದು ನನ್ನನ್ನು ಕಾಣುವಂತೆ ಏಂಜಲೋಗೆ ಆಜ್ಞಾಪಿಸಬೇಕು. ಆಮೇಲೆ ನಾವು ತನ್ನ ತೂಕದಪ್ಪದ ನಡೆಯಲ್ಲಿ ಆತನನ್ನು ಹಿಂಬಾಲಿಸಬೇಕು. ಅವರ ಸುಖದ ಸುದ್ದಿಯಲ್ಲಿ ಪ್ರತ್ಯೇಕ ಪಕ್ಷಿತು ಸೂಕ್ತ ಸಮಯದಲ್ಲಿ ಅವಳಿಗೆ ಮುಚ್ಚುತ್ತೇನೆ.
ಬಂದಿರಿ ಒಳಗೆ. ಒಳಗೆ ಬಾ ಮಗಳೇ, ನೀನಗೆ ಒಳಿತಾಗ. ಸಂತರ ನಾಲಿಗೆ ಸುಳ್ಳಾಡುವುದಿಲ್ಲ, ನನ್ನಣ್ಣನಿಗೆ ಪ್ರಭುಗಳ ಬಳಿ ದೊರಕಿದ್ದೇನು? ನಿನ್ನಣ್ಣ ಈ ಲೋಕದಿಂದಲೇ ಬಿಡುಗಡೆ ಪಡೆದಿದ್ದಾನೆ ಸಬಲ್ಲ. ನೀನೀಗ ತಿಳುವಳಿಕೆಯಿಂದ ಮಾಡಿಕೊಳ್ಳಬೇಕು. ಅವನ ಕಣ್ಣಡದೊಳಗೆ ಹೋಗಲಿಕ್ಕೂ ನಿನಗೆ ಈಗ ಅವಕಾಶ ಸಿಗಲಾಗದು. ಅಯ್ಯೋ
ಆ ಎಳನಾಚಿಕೆ ತನ್ನದೇ ಶೀಲ ಪ್ರಶಸ್ತಿಯನ್ನು ಘೋಷಿಸಿಕೊಳ್ಳುವ ಕ್ರಿಯೆ ಮಾಡಲಾರದು. ಅವಳ ನಾಲಗೆಯಾದರೂ ಅದನ್ನು ಹೇಗೆ ಹೇಳಿತು? ನನ್ನ ಅಧಿಕಾರದ ಫಲ ಎಂಥ ಚುರುಕು ನಾಲಿಗೆಯನ್ನು ಜಗ್ಗಿ ನಿಚ್ಚಲಗೊಳಿಸಬಲ್ಲಂಥದ್ದು. ಮರ್ಯಾದೆಯ ಮಾನವನ್ನು ಒಂದೇ ಮೀರಿದರೆ ಸಾಕು, ಎಷ್ಟೊಂದು ಸರಳ, ಎಷ್ಟೊಂದು ಸುಲಭ. ನಿಮ್ಮೆಲ್ಲರ ಬದುಕು ಸತ್ಯದ ಸ್ಥಳದಲ್ಲಿ ಅಡಗಿರುವ ಅಸತ್ಯವನ್ನು ತಾವು ಕಾಣಬೇಕು. ಸತ್ಯದ ಹಾಗೆ
ಬರುತ್ತಿದ್ದೆ. ಆದರೆ ಕೆಲಸ ಮುಗಿದಂತೆ ಆತ ಮಾರನೆ ಬೆಳಗ್ಗೆ ನನ್ನ ತಲೆಯಲ್ಲಕ್ಕೆ ಆಜ್ಞೆ ಮಾಡಿದ. ನಿಮಗೆ ಸಾಕು ಕುಂದಿಲ್ಲದ ಅವನ ಕೀರ್ತಿಗೆ ಕಳಂಕ ಹಚ್ಚುವುದೇ ನಿನ್ನ ಕೊಡ ಉದ್ದೇಶವಾಗಿರಬೇಕು. ಇದು ನಮ್ಮ ಅಸಾಧ್ಯ. ಕಾರಣ ಮೊದಲನೇದಾಗಿ ಆತನ ಹೆಸರು ಇದುವರೆಗೂ ಕೊಳೆ ಆಗಿಲ್ಲ. ಮತ್ತೆ ಅಂತಹ ಒಪ್ಪಂದನ್ನು ಆತ ಮಾಡುವವನೇ ಆಗಿದ್ದರು. ಅದಕ್ಕಾಗಿ ಆತ ಶಿಕ್ಷೆ ಕೊಡ್ತಿರಲಿಲ್ಲ. ಬದಲು ನಿನ್ನಣ್ಣನೊಂದಿಗೆ ತನ್ನನ್ನು ತೂಗಿಕೊಂಡು ಅವರ ಪ್ರಾಣವನ್ನು ಉಳಿಸುತ್ತಿದ್ದ. ನಿಜವಾಗಿಯೂ ಹೇಳು, ಯಾರೋ ನನಗೆ ಚಿತಾವಣೆ ಮಾಡಿದ್ದಾರೆ. ಹೇಳು, ಯಾರ ಹೆಸರಿಂದ ನೀನಿಗೆ ಬಂದಿದ್ದೀಯಾ? ಮಾಟ ಮಾಡಿ ಮಾಯವಾಗುವ ಗುರುಗಳಿರಬೇಕು. ಇನ್ನು ಯಾರಾದರೂ ಅವನು ಕಂಡಿದ್ದೀರಾ? ನಾನು ಕಂಡಿದ್ದೇನೆ ಪ್ರಭು. ಅವನೊಬ್ಬ ಧರ್ಮೇಶಿ ಪಾದ್ರಿ. ಮತ್ತೆ ಅವನು ನಿಮ್ಮ ಬಗ್ಗೆ ಆಡಿದ ಚಿಲ್ಲರೆ ಮಾತುಗಳನ್ನು ಕೇಳಿ ನಾನು ಅವನಿಗೆ ಸಾಕಾಗಿ ಮುರ್ರ ಮತ್ತು ಮಾಡಿದ್ದೇನೆ. ಓಹೋ, ನನ್ನ ಬಗ್ಗೆ ಮಾತಾಡಿದರೆ ಅಷ್ಟರ ಮೇಲೆ ಈ ಹೆಂಗಸನ್ನು ನಮ್ಮ ಉಪಾಧಿಕಾರಿ ಮೇಲೆ ಹತ್ತಿ ಕಟ್ಟಿದ್ದಾನೆ. ಅವರನ್ನು ಕೂಡ ಹೋಗಿದ್ದಾನೆ ಪ್ರಭು. ಇವರು ಪ್ರಸ್ತಾಪಿಸುತ್ತಿರುವ ಆ ಪಾದ್ರಿಗಳನ್ನು ನಾನು ಬಲ್ಲೆ. ಅವರು ಅಂತವರಲ್ಲ. ಈ ಕ್ಷಣದಲ್ಲಿ ವಿಚಿತ್ರ ಜ್ವರದಿಂದ ಬಳಲುತ್ತಿರುವ ಅವರು ತಮ್ಮ ಬದಲಿಗೆ ನನ್ನ ನಿಲುವಿಗೆ ಕಳಿಸಿದ್ದಾರೆ. ಅವರ ಪರವಾಗಿ ಇನ್ನೊಬ್ಬ ಸಾಕ್ಷ್ಯವನ್ನು ಇಲ್ಲಿ ಹಾಜರುಪಡಿಸಲು ನನ್ನ ಅಪೇಕ್ಷೆ. ಆ ಇನ್ನೊಂದು ಸಾಕ್ಷ್ಯದ ಮೂಲಕವೇ ಏಂಜಲೋ ಪ್ರಭುಗಳ ಮೇಲೆ ಬಂದಿರುವ ಸುಳ್ಳು ಆ ಪಾದ್ರಿಯನ್ನು ನಾನು ನಿರಾಕರಿಸಲು ತಮ್ಮ ಅನುಮತಿ ಕೇಳುತ್ತೇನೆ. ಒಳ್ಳೆಯದು ಸ್ವಾಮಿಗಳೇ, ಆ ಇನ್ನೊಂದು ಸಾಕ್ಷಿಯನ್ನು ಕರೆಸಿ. ಇದನ್ನೆಲ್ಲ ನೋಡಿ ದಿನೇ ರಘು ಹುಕ್ಕುತ್ತಿಲ್ಲವೇ ಎಂದರು. ಇಲ್ಲೇ ಎದ್ದು ನಿನ್ನ ಮೇಲಿನ ಮುಖದ ಮೇಲೆ ನೀನೇ ಇದ್ದಾರೆ. ನೀವು ಕರೆದಿರುವ ಸಾಕ್ಷ್ಯ ಇವಳೇ ಅಲ್ಲವೇ ಪಾತ್ರಿಗಳೇ? ಸರಿ, ಮೊದಲೇ ಇವಳು ತನ್ನ ಮುಖ ತೋರಿಸಿ ಆಮೇಲೆ ಹೇಳಿಕೆ ನೀಡಲು. ಕ್ಷಮಿಸಬೇಕು ಪ್ರಭು, ನನ್ನ ಗಂಡನೇ ಕೇಳದ ಹೊರತು ನಾನು ನನ್ನ ಮುಖವನ್ನು ಯಾರಿಗೂ ತೋರಿಸಲಾರೆ. ಏನು, ನಿನಗೆ ಮದುವೆ ಆಗಿದೆ? ಇಲ್ಲ ಪ್ರಭು. ಕನ್ಯೆಯೋ? ಅಲ್ಲ ಪ್ರಭು. ಹಾಗಿದ್ದರೆ ವಿಧಯೋ? ಅದೂ ಅಲ್ಲ ಮಹಾಸ್ವಾಮಿ. ಅಂದರೆ ನೀನು ಏನು ಅಲ್ಲವೆಂದಾಯಿತು? ಹೆಂಡತಿಯೂ ಅಲ್ಲ, ಕನ್ಯೆಯೂ ಅಲ್ಲ, ಸುವಿಧವೆಯೂ ಅಲ್ಲವೆಂದು ಎಲ್ಲ ಬಿಟ್ಟ ಬಿಟ್ಟಿ ಹೆಂಡೇ ಇರಬೇಕು ಪ್ರಭು. ಆತನು ಪಾಯ ಮುಚ್ಚಿಸಿ ಹೇಳಿದಾಗ ಮಾತ್ರ ಅದು ಮಾತಾಡಿ. ಪ್ರಭುಗಳ ಚಿತ್ತ ನನ್ನ ತಪ್ಪೊಪ್ಪಿಗೆಯನ್ನು ಕೇಳಿ ಪ್ರಭು. ನನಗೆ ಯಾವತ್ತೂ ಮದುವೆಯಾಗಿಲ್ಲ, ಆದರೆ ನಾನು ಕನ್ಯೆಯೂ ಅಲ್ಲ. ಕಾರಣ ನನಗೆ ನನ್ನ ಗಂಡ ಗೊತ್ತು, ಆದರೆ ಆತನಿಗೆ ನಾನು ಗೊತ್ತಿಲ್ಲ. ಕುಡಿದಿದ್ದಿರಬೇಕು ಪ್ರಭು. ಸುಮ್ಮನೆ ಕೂಡದಿದ್ದರೆ ನಿನ್ನ ಕಂಠಕ್ಕೂ ಬಿರಡೆ ಹಾಕಿಸುತ್ತೇನೆ. ಆದರೆ ಈ ಸಾಕ್ಷ್ಯ ಏಂದವನಿಗೇನು ಸಂಬಂಧವಾಗಲಿಲ್ಲ. ಅದೇ ವಿಷಯಕ್ಕೆ ಬರುತ್ತೇನೆ ಪ್ರಭು. ಅವನು ತನ್ನೊಂದಿಗೆ ಸಂಬಂಧ ಮಾಡಿದ್ದಾನೆ ಅನ್ನುವ ಆ ಹೆಂಗಸು ನನ್ನ ಗಂಡನ ಬಗ್ಗೆಯೂ ಅಂತ ಆಪಾದನೆ ಮಾಡುತ್ತಿದ್ದಾಳೆ. ಜೊತೆಗೆ ಅವಳು ಹೇಳುವ ಆ ಕ್ಷಣದಲ್ಲಿ ನನ್ನ ಗಂಡನ ತೋಳಿನೊಳಗೆ ನಾನು ಪ್ರೀತಿಯ ಸಂಬಂಧದಲ್ಲಿ ತೊಡಗಿದ್ದೆ. ಅಂದರೆ ಆಕೆ ನಾನಲ್ಲ ಮತ್ತೊಬ್ಬರ ಬಗ್ಗೆ ಹೇಳುತ್ತಾಯೇನು? ಮತ್ತಾರ ಬಗ್ಗೆಯೂ ಅಲ್ಲ. ಮತ್ತೆ ನನ್ನ ಗಂಡನ ಬಗ್ಗೆ ಅನ್ನುತ್ತೀಯಲ್ಲ ನೀನು? ಅದನ್ನೇ ಹೇಳಿದ್ದು ಪ್ರಭು. ನಾನು ಇದ್ದದ್ದು ಹೇಗೆಲ್ಲ ಜೊತೆಗೆ, ಆದರೆ ನನ್ನ ಮೈತನಿಗೆ ಗೊತ್ತಿಲ್ಲವೆಂದು ತಿಳಿದಿದ್ದಾನೆ. ಬದಲು ಇಸ್ರೋದಲ್ಲಾಳ ಮೈತನಿಗೆ ಗೊತ್ತೆಂದು ಭಾವಿಸಿದ್ದಾನೆ. ವಿಚಿತ್ರ ತೋರು ಇದು. ಎಲ್ಲಿ ನಿನ್ನ ಮುಖ ತೋರಿಸು. ನನ್ನ ಗಂಡನೇ ಕೇಳುತ್ತಿರುವುದರಿಂದ ಈಗ ನನ್ನ ಮುಖವನ್ನು ತೋರಿಸುತ್ತೇನೆ. ಈ ಹೆಂಗಸನ್ನು ನಾನು ಪಲ್ಲೆ ಎಂಬುದನ್ನು ಒಪ್ಪಿಕೊಳ್ಳಬೇಕು.
ಐದು ವರ್ಷಗಳ ಮೊದಲು ಇವಳೊಂದಿಗೆ ನನ್ನ ನಿಶ್ಚಿತಾರ್ಥ ನಡೆದಿತ್ತು. ಆದರೆ ಆ ಸಂಬಂಧ ಮುರಿದುಬಿತ್ತು. ಆಕೆಯ ವರದಕ್ಷಿಣೆ ಭಾರತಕ್ಕೆ ಮತ್ತು ಅದಕ್ಕೂ ಮಿಗಿಲಾಗಿ ಅವಳ ಬಗ್ಗೆ ಕೀಳು ಪ್ರಚಾರ ಕೇಳಿದ್ದಕ್ಕೆ ಆಮೇಲೆ ನಾನು ಅವಳನ್ನು ಕಂಡದ್ದು ಇಲ್ಲ, ಕೇಳಿದ್ದು ಇಲ್ಲ. ಮೊನ್ನೆಯ ರಾತ್ರಿ ನಾನು ಇವನ ಹೆಂಡತಿಯಾಗಿಯೇ ಅವನೊಂದಿಗೆ ಕಳೆದದ್ದು. ಇದುವರೆಗೂ ನಾನು ಮುಗುಳು ನಗುತ್ತಲೇ ಇದ್ದೆ. ಆದರೆ ಈಗ ನನ್ನ ತಾಳ್ಮೆ ಮಿತಿ ಮೀರುತ್ತಿದೆ. ಈ ಬಡ ದುರ್ಬಲ ಹೆಂಗಸರು ಇನ್ನಾವುದೋ ಕಾಣದ ಕೈಯ ಕರಾಮತಿನಲ್ಲಿ ಕೂಡಿಕೊಂಡಿದ್ದಾರೆ. ಈ ವ್ಯೂಹವನ್ನು ಭೇದಿಸಲಿಕ್ಕೆ ನನಗೆ ಅನುಮತಿ ಕೊಡಬೇಕು. ನಿನ್ ನಿಶ್ಚಯ ವಸ್ತು ನೀವು ವಿಚಾರಣೆ ಎದುರಿಸುವುದಕ್ಕೆ ನನ್ನ ಸಂತೋಷದ ಸಮ್ಮತಿ. ದೊರೆಗಳಾದ ಏಸ್ಕಲಸ್ ಮತ್ತು ವೇರಿಯಸ್ ನಿನ್ನೊಂದಿಗೆ ಕೂಡಿಕೊಂಡು ಈ ಸುಳ್ಳಿನ ಸಮಾಧಿಯನ್ನು ಬಿಡಿಸುವ ನಿನಗೆ ಸಹಾಯ ಮಾಡಲಿ. ಮತ್ತೆ ಆ ಇನ್ನೊಬ್ಬ ಪಾದ್ರಿ ಇದ್ದಾನಲ್ಲ, ಅವರನ್ನು ಇಲ್ಲಿಗೆ ಕಳಿಸುವುದಾಗಲಿ. ಆ ಪಾದ್ರಿಗಳೇ ಈ ಇಬ್ಬರು ಹೆಂಗಸರನ್ನು ಇಲ್ಲಿಗೆ ಕಳಿಸಿದ್ದಾರೆ. ಅವರು ಇರುವ ಸ್ಥಳ ನಿಮ್ಮ ಅಧಿಕಾರಿಗಳಿಗೆ ಗೊತ್ತು. ಹೋಗಿ ಅವರನ್ನು ಕರೆತನ್ನಿ. ಸರಿ, ನೀವು ನಿಮಗೆ ತಿಳಿದಂಗೆ ವಿಚಾರಣೆ ನಡೆಸಿ ದಂಡನೆ ವಿಧಿಸುವ ತನಕ ನಾನು ತುಸು ಹೊತ್ತು ಹೊರಗೆ. ಆ ಪಾದ್ರಿಗಳು ಅಪ್ರಮಾಣಿತರು ಎಂದು ಹೇಳಿದವ ನೀನೇ ಅಲ್ಲವೇನು? ಕಚ್ಚೆ ಕಟ್ಟಿದರೆ ಮುಚ್ಚೆ ನಿಲ್ಲುವುದಿಲ್ಲ ಅನ್ನುತ್ತಾರಲ್ಲ, ಹಾಗೆ ಆತ ಪಾಶಾಯ ಧರಿಸಿದ ತಳ್ಳಿನ ಅಷ್ಟೇ. ಆ ಮಾತುಗಳನ್ನೀಗ ನೀನು ಅವರೆದುರಿಗೆ ಹೇಳಬೇಕಾಗುತ್ತದೆ. ಆ ಹೆಸರನ್ನು ಕರೆತನ್ನಿ. ಈಗ ನೋಡಿ, ನಾನು ನನ್ನ ಕರಾಳ ರೂಪವನ್ನು ತೋರಿಸುತ್ತೇನೆ. ಸರಿಯೇ, ಹೆಂಗಸರನ್ನು ಹಿಡಿದು ಹದ ಮಾಡುವುದಕ್ಕೆ ಬನ್ನಿ ಸ್ವಾಮಿ ಬನ್ನಿ. ಈ ಇಬ್ಬರು ಹೆಂಗಸನ್ನು ಹಚ್ಚಿ ಬಿಟ್ಟಿದ್ದಲ್ಲದೆ ಇಲ್ಲಿಗೆ ಕಳಿಸಿದ್ದು ನೀವೇ ಅಲ್ಲವೇನು? ಹಾಗೆಂದು ಅವರೇ ಒಪ್ಪಿಕೊಂಡಿದ್ದಾರೆ, ಅದು ಸುಳ್ಳು. ನೀವು ಯಾರೊಂದಿಗೆ ಮಾತಾಡುತ್ತಿದ್ದೀರಿ ಗೊತ್ತುಂಟಲ್ಲ. ನಾನು ಡ್ಯೂಕ್ ಪ್ರಭುಗಳ ಎದುರಿಗೆ ಮಾತಾಡಬೇಕು. ಅವರಲ್ಲಿ ನಮ್ಮೊಳಗೆ ಅವರಿದ್ದಾರೆ ಎಂದು ತಿಳಿದು ಮಾತನಾಡಿ. ಅಂದ ಮೇಲೆ ನಿಮಗಿಂದು ನಿರಾಶೆ ಏನದು ಹೆಣ್ಣು ಮಕ್ಕಳೇ? ಕುರಿಮರಿಯ ವಿಚಾರಣೆಯನ್ನು ತೋಡನೆ ನಡೆಸಿದ ತಂದೆಯನ್ನು ನೋಡಿ ಹೇಗೆ ಮಾತನಾಡುತ್ತಾರೆ. ಇವನು ಇವನೇ ಇವನೇ ಆ ಪಟ್ಟಿ ಮಗ. ಏನಯ್ಯ ಪಾವಿತ್ರವಿಲ್ಲದ ಪೊಳ್ಳು ಪಾದ್ರೆ, ನೀನು ಈ ಹೆಂಗಸನ್ನು ಹಚ್ಚಿ ಬಿಟ್ಟಿದ್ದಲ್ಲದೆ ಈಗ ಬಾಯಿಗೆ ಬಂದಂತೆ ಕಳುಹುತ್ತೀಯೇನು? ಮತ್ತೆ ಬೇಕು ಅನ್ನುವ ಬೇಡಿಕೆ ಬೇಡ. ಅವನನ್ನು ಬಂದಿ ಕಾಲಿಗೆ ಹಾಕಿಕೊಂಡು ಹೋಗಿ. ಬಂದಿ ಕಾಲಿಗೆ ವಿಮಾನ ಕರೆಸಿ ಅವನ ಅಂಗಾಂಗಗಳನ್ನು ಜಗ್ಗಿ ಹಾಕ ಮಾಡಿ. ಆಗ ಬಾಯಿ ಬಿಟ್ಟನು. ಇಷ್ಟೆಲ್ಲ ಕಲಾವಂತು ಹಿಂದಿರುವ ಹೈಕತ್ತು ಏನು ಎಂಬುದನ್ನು ಹೇಳಿ. ಅಷ್ಟು ಬಿಸಿಯಾಗಬೇಡಿ. ಯುವಕರೇನಾದರೂ ನನ್ನ ಬೆರಳನ್ನು ತೆಗೆದರೆ ಅದು ಅವರ ಬೆರಳನ್ನೇ ಅವನು ಎಳೆದುಕೊಂಡಂತಾಯಿತು ಅಷ್ಟೇ. ಇವನ ಬಗ್ಗೆ ನೀನೇನು ಸಾಕ್ಷ್ಯ ಹೇಳಬಲ್ಲ ಋಷಿಯು? ಈ ತಾನನಿಗೆ ಏನೇನು ಮಾತುಗಳನ್ನು ಹೇಳಿದ್ದ? ಬಾರಯ್ಯ ಬೋರ್ಡ್ ಮುಂದೆ. ನಾನು ಯಾರನ್ನು ನೆನಪಿದೆ ತಾನೇ? ಆಡಿದ ಮಾತುಗಳು ಚೆನ್ನಾಗಿ ನೆನಪಿದೆ ಸ್ವಾಮಿ. ಯುವಕರ ಬಗ್ಗೆ ಏನೇನು ಬಗಳಿದೆ ನೆನಪುಂಟ? ಆ ನನ್ನ ಮಗ ದೊಡ್ಡ ಮಡ ಇದು ಇರ್ಬೋಗಿ ಅಂತೆಲ್ಲ ಹೇಳಿದ್ದು ನೆನಪಿದೆ ತಾನೇ? ನಾನು ನೀನು ಅದನ್ನು ಬದಲಾದರೆ ನೀವು ಹೇಳಿದ್ದಲ್ಲ ಸಂಪೂರ್ಣವಾಗಿ ಸತ್ಯವೇ ಆಗಿತ್ತು. ಬೇಕಾದಷ್ಟು ಬೈಕ್ ಆಡಿಕೊಂಡು ಈಗ ಗುಡಿಸಿಕೊಳ್ಳುತ್ತಿದ್ದಾನೆ. ಇಂಥವನೊಂದಿಗೆ ಮಾತಾಡಿ ಬರಲಿಲ್ಲ. ಎಲ್ಲಿ ದಂಡಾಧಿಕಾರಿಗಳು? ಹಿಡಿದನ್ನು ಎಲ್ಲಿ ಸ್ವಾಮಿ? ಒಂದು ಕ್ಷಣ. ಏನು ತಡೆಯುತ್ತಿದ್ದಾನೆ? ಲೂಚು ನೀನು ಕೈ ಹಾಕು. ನಾನೇ ಕಲ್ಲು ಕೋಳಿ ಮಗನೇ, ನಿನ್ನ ಮುಖಕ್ಕೆ ಪಾದ್ರಿಯ ಹೊದಿಕೆ ಬೆಲೆ ಕೇಳು. ನಾಲ್ಕು ಜನರ ಎದುರಿಗೆ ನಿನ್ನ ಮುಖ ಪ್ರದರ್ಶನ ಮಾಡುತ್ತೇವೆ. ನನ್ನ ಗ್ರಹಚಾರಕ್ಕೀಗ ದೊಡ್ಡ ಕುತ್ತೆ ಉಂಟು. ನೇಣಿಗಿಂತ ದೊಡ್ಡ ಶಿಕ್ಷೆ ಹೇಳಿ ಯಾವುದುಂಟು? ಸ್ವಲ್ಪ ತಡಿ ಸ್ವಾಮಿ, ವಿಚಾರಣೆಯಾಗದೆ ನಿಮ್ಮನ್ನು ಹಾಗೆ ಕಳಿಸುವಂತಿಲ್ಲ. ಅದಕ್ಕೂ ಮೊದಲು ಇನ್ನೂ ಹಲವಾರು ವಿಚಾರಣೆಗಳನ್ನು ನಾವು ಇಲ್ಲಿ ಮಾಡಬೇಕಾಗಿದೆ. ನಾನು ಸ್ವತಃ ಪಾಪಕ್ಕಿಂತಲೂ ಹೆಚ್ಚು ಪಾಪಿ. ನನಗೆ ಯಾವ ವಿಚಾರಣೆಯೂ ಬೇಡ. ನನ್ನ ತಪ್ಪೊಪ್ಪಿಗೆಯೇ ನನ್ನ ವಿಚಾರಣೆ ಎಂದು ತಿಳಿದು ನನಗೆ ಕಿಂಚಿತ್ತು ಕರುಣೆ ಇಲ್ಲದ ಕಠಿಣ ಶಿಕ್ಷೆಯನ್ನು ತಾವು ದಯಪಾಲಿಸಬೇಕು. ಮಾರಿಯಾನ,
ಇಳಿಬ. ಈ ಹುಡುಗಿಯೊಂದಿಗೆ ನಿನ್ನ ನಿಶ್ಚಿತಾರ್ಥವಾಗಿತ್ತಲ್ಲವೇನು? ಹಾಗಿದ್ದರೆ ಇವಳನ್ನು ಕೂಡಲೇ ವಿವಾಹ ಮಾಡಿಕೊ. ಅವರಿಬ್ಬರ ಮನೆಗೆ ಪಾಠ. ಮತ್ತೆ ನೀನು ಸಾಧ್ಯ, ನಿನ್ನ ಈ ಹುಡುಗರು ಇವರಿಂದ ರಾಜರೇ ಆಗುತ್ತಾರೆ. ಆದರೆ ಬಟ್ಟೆ ಬದಲಾದರೂ ನಿನ್ನ ಕಷ್ಟಕ್ಕೆ ಒದಗುವ ಸಲಹೆಯನ್ನು ನಾವು ಕೊಟ್ಟೇ ಕೊಡುತ್ತೇವೆ. ನನ್ನನ್ನು ಕ್ಷಮಿಸಿ, ನಿಮ್ಮಿಂದ ಆಡಿಸಿಕೊಳ್ಳುವ ನಾನು ಗೊತ್ತಾಗದೇ ಆಡಿನ ಕೆಲಸ ಮಾಡಿಸಿಕೊಂಡೆ. ನಿಶ್ಚಿಂತರಾಗು ಸಲಹ, ನೀನು ನಮಗೆ ಹತ್ತಡೆಯಾಗಬೇಕು. ನಿನ್ನಣ್ಣನ ಮರಣ ನಿನ್ನ ಎದೆಯ ಮೇಲೆ ಭಾರವಾಗಿ ಕೂತಿದೆ ಎಂದು ನನಗೆ ಗೊತ್ತಿದೆ. ನಾವು ಅದಕ್ಕೂ ನ್ಯಾಯ ಒದಗಿಸುತ್ತೇವೆ. ನೀನು ಇಸಾಬೆಲ್ಲಾಳನ್ನು ಬಿಡಿಸಲು ಯತ್ನಿಸಿ ವಿಫಲನಾದೆ, ಆದರೆ ಕ್ಲಾಡಿಯೋನನ್ನು ದುರುದ್ದೇಶಪೂರ್ವಕವಾಗಿ ದಂಡಿಸಿ ಶಿಕ್ಷಿಸಿದ್ದೀಯ. ಅದಕ್ಕೆ ನಿನಗೆ ಕ್ಷಮೆ ಇಲ್ಲ. ಆ ತಪ್ಪಿಗೆ ಶಿಕ್ಷೆ ಮರಣ ದಂಡನೆ. ಪ್ರಭುಗಳು ತಮ್ಮ ತೀರ್ಪನ್ನು ಮರು ಪರಿಶೀಲನೆ ಮಾಡಬೇಕು. ನನ್ನ ವಿವಾಹವೇ ವೈಧವ್ಯದ ಆರಂಭವೂ ಆಗುವ ವಿಪರ್ಯಾಸಕ್ಕೆ ತಾವು ಅವಕಾಶ ಮಾಡಿಕೊಡಬಾರದು. ನಿಜ ಪ್ರಭು, ನಾನು ಈಕೆಗೆ ತಲೆ ಕೂಡಿಸುತ್ತೇನೆ. ನನ್ನನ್ನ ನಿಜವಾಗಿ ಉದ್ದಕ್ಕೂ ಮಾಡಿದ್ದ, ಆದರೆ ಏಂಜಲೋ ತಪ್ಪಿನ ಸಂಕಲ್ಪವನ್ನಷ್ಟೇ ಮಾಡಿದ. ತಪ್ಪಿಗೆ ಶಿಕ್ಷೆ ಆಗುವುದು ತಪ್ಪಾಗಲಾರದಾದರೂ ತಪ್ಪಿನ ಸಂಕಲ್ಪಕ್ಕೆ ಶಿಕ್ಷೆ ಆಗುವುದು ತಪ್ಪಿನಾದೀತು. ನೀವು ಎಷ್ಟೇ ಹೇಳಿದರೂ ನನ್ನ ನಿರ್ಧಾರ ಬದಲಾಗದು. ಆದ್ದರಿಂದ ಸದ್ಯಕ್ಕೆ ಈ ಕಟ್ಟಲೆಯನ್ನು ಬದಿಗಿಟ್ಟು ನಾವು ಇನ್ನೂ ಕೆಲವು ವಿಚಾರಣೆ ಮಾಡಬೇಕಾಗಿದೆ. ದಂಡಾಧಿಕಾರಿಗಳಲ್ಲಿ ಇಲ್ಲಿದ್ದೇವೆ. ಗ್ಲಾಡಿಯೋನ ಮರಣ ದಂಡನೆಯನ್ನು ಅಷ್ಟು ಬೇಗನೆ ಬೆಳಗಿನ ಜಾವವೇ ಮಾಡಿ ಮುಚ್ಚಿದ್ದು ಯಾವತ್ತೆ? ಹಾಗಂತ ನಮಗೆ ಆಜ್ಞೆಯಾಗಿತ್ತು. ಅಂತಹ ವಿಶೇಷ ಸುತ್ತುವರಿಯಾದರೂ ಬಂದಿದ್ದೇನು? ಇಲ್ಲ ಪ್ರಭು, ಖಾಸಗಿ ಅಪ್ಪಣೆ ಮಾತ್ರ. ಈ ಆಜ್ಞೆಯನ್ನು ಪಾಲಿಸಿದ್ದಕ್ಕಾಗಿ ನಿಮ್ಮನ್ನು ನಾವು ಅಮಾನತು ಮಾಡುತ್ತೇವೆ. ನಿಮ್ಮ ಕೀಲಿಕೈಗಳನ್ನು ಬಂದೊಪ್ಪಿಸಿ. ಪ್ರಭುಗಳು ಮನ್ನಿಸಬೇಕು, ನಾವು ಮಾಡುತ್ತಿರುವುದು ತಪ್ಪೆಂದು ನಮಗೆ ಗೊತ್ತಿರಲಿಲ್ಲ. ಆದರೆ ಆಮೇಲೆ ನಮಗೆ ಅರಿವಾಗಿ ನಾವು ಒಬ್ಬ ಕೈದಿಯ ಜೀವವನ್ನು ಗುಟ್ಟಾಗಿ ಕಾಪಾಡಿದ್ದೇವೆ. ಯಾರು? ಅವರನ್ನು ಕೂಡಲೇ ಹಾಜರುಪಡಿಸಿ. ಸರಿ, ಈಗ ಕಟ್ಟಕಡೆಯ ವಿಚಾರಣೆ. ತಮ್ಮನು ಸ್ವಾಮಿ, ನೀವು ನನ್ನ ಬಗ್ಗೆ ಏನೇನು ಮಾತುಗಳು ಮಾಡಿದಿರಿ ನೆನಪುಂಟಾ? ನಾನು ದತ್ತ, ಮೊಟ್ಟ, ತಿಕ್ಕಲ, ಬುಕ್ಕಲ, ಕಚ್ಚೆ ಹುಡುಕ, ತಿರುಗೋಕಿ ಇತ್ಯಾದಿ ಇತ್ಯಾದಿ ಅಲ್ಲವೇ? ಏನೋ ಮಾತಿನ ಮರೆತೆಯಿಂದ ಅಂತಹ ಮಾತುಗಳು ಬಂದಿದ್ದವು. ಅದಕ್ಕಾಗಿ ನೀವು ನನಗೆ ನೇರ ಶಿಕ್ಷೆಯನ್ನು ಕೊಡುವಷ್ಟು ಕ್ರೂರಿಗಳಲ್ಲ ಎನ್ನುವುದನ್ನು ನಾನು ಬಲ್ಲೆ. ಹೆಚ್ಚೆಂದರೆ ಹತ್ತು ಚಳಿ ಏಟು, ಅಷ್ಟೇ ಅದರ ಅವರು. ಮೊದಲು ಹತ್ತು ಚಳಿ ಏಟು, ಆಮೇಲೆ ನೀನು ಹೀಗೂ ಆಗಬಹುದಲ್ಲ. ಇರಲಿ, ಇವನಿಂದ ಅನ್ಯಾಯ ಕೊಡಬಾರದ ಹೆಂಗಸರು ಯಾರಾದರೂ ಇದ್ದೀರೇನು? ಕೂಡಲೇ ಇವನು ಇವಳನ್ನು ನಮ್ಮ ಎದುರಿಗೆ ಮದುವೆಯಾಗಲಿ. ಪ್ರಭು, ದೊಡ್ಡ ಮಾತುಗಳಿಂದ ರಾಜರನ್ನು ನಿಂದಿಸಿದಕ್ಕಾಗಿ ಇವಳ ದಂಡನಾಗುವುದೇ ಸರಿಯಾದ ದಂಡನೆ. ಮುಸುಕುವಾಗಿದೆ ಈ ಕೈದಿ. ಯಾರು? ನಾವು ರಕ್ಷಿಸಿದ್ದು ಇದರನ್ನೇ ಪ್ರಭು. ನೋಡು ಇಸಬೆಲ್ಲ, ನೋಡು, ಈತ ನಿನ್ನಂತೆಯೇ ಇದ್ದಾನೆ. ಇದ್ದರೆ ಈತನಿಗಾಗಿ ಮತ್ತು ನಿನಗಾಗಿ ಇವರ ತಪ್ಪುಗಳನ್ನು ನಾವು ಕ್ಷಮಿಸಿದ್ದೇವೆ. ಅದಕ್ಕೆ ಪ್ರತಿಯಾಗಿ ನಿನ್ನ ಕೈಗಳನ್ನು ನನ್ನ ಕೈಗಳೊಂದಿಗೆ ಜೋಡಿಸಿ ನೀನು ನನ್ನ ಬಳಿಯಾಗು. ಆಗ ಇವನು ನನಗೆ ತಮ್ಮನೇ ಆಗುತ್ತಾನೆ. ಆ ಜೂಲಿಯಸ್ನೊಂದಿಗೆ ಇವನನ್ನು ಕೊಟ್ಟು ನಾನು ಮದುವೆ ಮಾಡುತ್ತೇನೆ. ಹೋಗು ಗ್ಲಾಡಿಯೋ, ಹೋಗು. ಜೂಲಿಯಟ್ ಅನ್ನು ವಿದ್ಯುಕ್ತವಾಗಿ ಕೂಡಿಕೊಂಡು ನೀನು ಮಾಡಿದ ಮೋಸವನ್ನು ನೀನೇ ಸರಿಪಡಿಸು. ಮತ್ತೆ ನೀನು ಮಾರಿಯ, ನಿನಗೂ ಒಳ್ಳೆಯದಾಗಲಿ. ಚೆನ್ನಾಗಿ ನೋಡಿದ್ದೇವೆ, ನಿನ್ನ ಎಲ್ಲ ತಪ್ಪುಗಳನ್ನು ನಾವು ಕ್ಷಮಿಸಿದ್ದೇವೆ. ಏಸ್ಕಾಸ್ ಮತ್ತು ವೇರಿಯಸ್, ನಿಮ್ಮ ಒಳಿತಿನಲ್ಲೂ ನಾವು ಕೃತಜ್ಞರಾಗಿದ್ದೇವೆ. ಹಾಗೆ ನಮ್ಮ ಗುಟ್ಟುಗಳನ್ನು ತಮ್ಮಲ್ಲಿ ಅಡಗಿಸಿಟ್ಟುಕೊಂಡ ಈ ದಂಡಾಧಿಕಾರಿಗಳಿಗೂ ಕೂಡ ನಮ್ಮ ಸರ್ಕಾರದಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಕರ್ತವ್ಯ ಮಾಡುವ ಅವಕಾಶ ದೊರೆಯುತ್ತದೆ.